press the bell icon on the YouTube app and never miss another update. Hello students, welcome to lecture number 19 of chemical bonding. So in the previous video we had gone through the concept of molecular orbital theory, that is we have started a new concept, that is molecular orbital theory. Under that we have learnt what is meant by molecular orbital theory, what is its comparison with the valence bond theory, how molecular orbitals are going to be formed. Okay, these are all the concepts that we had discussed in the last class. Okay, in the previous class we had also gone through the formation of BMOs and the formation of ABMOs. Okay, yav tara bonding molecular orbitals formation agutte and anti-bonding molecular orbitals formation agutte anta kuda nodidvi. Yavaga BMOs formation agutte? When two atomic orbitals in molecular orbital theory, they consider each atomic orbital as each wave. One atomic orbital anna, one wave anta consider maartare, such that those two waves are, that means those two atomic orbitals of two atoms approach each other. That approach of two waves is called interference of waves. If these two waves interfere in in-phase overlapping or same phasally yaradu waves overlap adre, that leads to the formation of constructive interference. Okay, that constructive interference results in the formation of bonding molecular orbitals. Okay, bonding molecular orbitals yavudrinda bartade? By the constructive interference between two waves, same phase overlap between two waves. Okay, by the different phase overlapping of atomic orbitals. If two atomic orbitals are having different phase, okay, by their combination it going to result the destructive interference of atomic orbitals. Destructive interference aagtare, two waves same phase alli iddaga overlap aadre constructive interference barutte, that results in the formation of BMO. The same two ways, if they overlap in a opposite manner or out of a phase manner, overlap adre, that is called a destructive interference, that leads to the formation of ABMO. Okay, constructive interference adaga BMO generate aagta ittu, alli electron density jaasti aagta ittu. Electron density jaasti aagodrinda yen aagta ittu, bonding molecular athwa, that is the necessary condition for the formation of bond. ओके बॉन्ड फॉर्मेशन आगे अदे नेसेसरी कंडीशन आगता. नेक्स्ट ए बी एम ओदली इलेक्ट्रॉन डेंसिटी इन बिटवीन द इंटर न्यूक्लियर एक्सिस कड़मे अली बॉन्ड फॉर्मेशन आगे चांसेस कड़मे अदे एनर्जी जास्ती इतना. ओके नाउ इन दिस क्लास वी विल हैव अ कंटिन्यूड सेशन ऑफ द प्रीवियस क्लास, दट इज द कंटिन्यूड पार्ट ऑफ मॉलिक्युलर ऑर्बिटल थियरी. इन दिस क्लास we are going to discuss the differences between BMO and ABMO. BMO and ABMO, that means the differences between bonding molecular orbitals followed by anti-bonding molecular orbitals. In this class we need to go through a difference between bonding molecular orbital followed by anti-bonding molecular orbital. Okay, the very first, how the formation of bonding molecular orbital can takes place. Yav tara formation aagta itto, two waves tagolta idvi navu itara tagomana, two waves anna tagondidvi. Okay, those two waves positive manner alli overlap agide, in phase overlap anta karitivi navu idanna. This is one wave, that means one atomic orbital it is. This is another atomic orbital. Both atomic orbital are represented as waves, and these two waves when they interact constructively antandra same phase alli overlap adaga, when they overlap along the same phase overlap adaga, which leads to the formation of
BMO ನಮಗೆ BMO ಜನರೇಟ್ ಆಗ್ತದೆ ಓಕೆ BMO ಈಸ್ ಜನರೇಟೆಡ್ ಅಲ್ವಾ ಇಲ್ಲಿ ನೋಡಿ ದಿಸ್ ಇಸ್ BMO ಟೂ ಅಟಾಮಿಕ್ ಆರ್ಬಿಟಲ್ಸ್ ಬೋತ್ ಆರ್ ಹ್ಯಾವಿಂಗ್ ಸಿಂಗಲ್ ನ್ಯೂಕ್ಲಿಯೈ ಒಂದೊಂದೇ ನ್ಯೂಕ್ಲಿಯೈ ಇರ್ತವೆ ಅಟಾಮಿಕ್ ಆರ್ಬಿಟಲ್ ಇವೆರಡೂ ಕಂಬೈನ್ ಆಗಿಬಿಟ್ಟು ಒಂದು ಪಾಲಿ ನ್ಯೂಕ್ಲಿಯೈ ಇರ್ತಕ್ಕಂಥ ಮಾಲಿಕ್ಯುಲರ್ ಆರ್ಬಿಟಲ್ಗಳನ್ನು ಫಾರ್ಮೇಷನ್ ಮಾಡುತ್ತೆ ಇದನ್ನು ನಾವು BMO ಅಂತ ಕರಿತೇವೆ ಅಂದಮೇಲೆ ಫಾರ್ಮೇಷನ್ ಆಫ್ BMO ಹೆಂಗಾಗ್ತದೆ ಬೈ ದ ಎಡಿಷನ್ ಓವರ್ಲ್ಯಾಪಿಂಗ್ ಆಫ್ ಅಟಾಮಿಕ್ ಆರ್ಬಿಟಲ್ಸಾ ಅಥವಾ ಸಬ್ಸ್ಟ್ರಾಕ್ಷನ್ ಓವರ್ಲ್ಯಾಪಿಂಗ್ ಆಫ್ ಅಟಾಮಿಕ್ ಆರ್ಬಿಟಲ್ಸಾ ನೋ ಡೌಟ್ ಇಟ್ ಈಸ್ ಫಾರ್ಮ್ಡ್ ಬೈ ದಿ ಎಡಿಷನ್ ಓವರ್ಲ್ಯಾಪಿಂಗ್ ಆಫ್ ಅಟಾಮಿಕ್ ಆರ್ಬಿಟಲ್ಸ್ ಎಡಿಷನ್ ಓವರ್ಲ್ಯಾಪಿಂಗ್ ಓಕೆ ಸಪೋಸ್ ಇಫ್ ಯು ಟೇಕ್ ಲೈಕ್ ದಿಸ್ ಇದು ನೋಡಿ ದಿಸ್ ಇಸ್ ಆಲ್ಸೋ ಎನ್ ಅಟಾಮಿಕ್ ಆರ್ಬಿಟಲ್ ದಿಸ್ ಇಸ್ ಆಲ್ಸೋ ಎನ್ ಅಟಾಮಿಕ್ ಆರ್ಬಿಟಲ್ ಬಟ್ ಬೋತ್ ಆರ್ ಎಕ್ಸಿಸ್ಟ್ ವಿತ್ ಅ ಡಿಫ್ರೆಂಟ್ ಫೇಸಸ್ ಇದು ನೋಡಿ ನ್ಯೂಕ್ಲಿಯೈ ಆದಮೇಲೆ ಪಾಸಿಟಿವ್ ಇದೆ ಇಲ್ಲಿ ನ್ಯೂಕ್ಲಿಯೈ ಆದಮೇಲೆ ನೆಗೆಟಿವ್ ಇದೆ ಇಲ್ಲಿ ಹೌದಲ್ವಾ ದಿಸ್ ಇಸ್ ಪಾಸಿಟಿವ್ ಫೇಸ್ ದಿಸ್ ಇಸ್ ನೆಗೆಟಿವ್ ಫೇಸ್ ಫೇಸಸ್ ಆಫ್ ಬೋತ್ ದಿ ಅಟಾಮಿಕ್ ಆರ್ಬಿಟಲ್ಸ್ ಆರ್ ಬೋತ್ ದ ವೇವ್ಸ್ ಆರ್ ಡಿಫ್ರೆಂಟ್ ಡಿಫ್ರೆಂಟ್ ಫೇಸಸ್ಸನ್ನು ಹೊಂದಿದೆ ಇದನ್ನು ನಾವೇನಂತ ಕರಿತೀವಿ ಸಬ್ಸ್ಟ್ರಾಕ್ಷನ್ ಓವರ್ಲ್ಯಾಪಿಂಗ್ ಆಫ್ ಅಟಾಮಿಕ್ ಆರ್ಬಿಟಲ್ ಅಂತ ಕರಿತೀವಿ ಪ್ಲಸ್ ಇಂಟು ಮೈನಸ್ ಮೈನಸ್ ಸಬ್ಸ್ಟ್ರಾಕ್ಷನ್ ಓವರ್ಲ್ಯಾಪ್ ಆಫ್ ಅಟಾಮಿಕ್ ಆರ್ಬಿಟಲ್ಸ್ ದಟ್ ಲೀಡ್ಸ್ ಟು ದ ಫಾರ್ಮೇಷನ್ ಆಫ್ ABMO ಎಟ್ ದ ಸೇಮ್ ಟೈಮ್ ಎಡಿಷನ್ ಓವರ್ಲ್ಯಾಪಿಂಗ್ ಆಫ್ ಅಟಾಮಿಕ್ ಆರ್ಬಿಟಲ್ಸ್ ದಟ್ ಲೀಡ್ಸ್ ಟು ದ ಫಾರ್ಮೇಷನ್ ಆಫ್ BMOs ಓಕೆ ಎಡಿಷನ್ ಓವರ್ಲ್ಯಾಪ್ ಆದರೆ BMO ಜನರೇಟ್ ಆಗ್ತದೆ ಸಬ್ಸ್ಟ್ರಾಕ್ಷನ್ ಓವರ್ಲ್ಯಾಪ್ ಆದರೆ ABMO ಜನರೇಟ್ ಆಗ್ತದೆ ಓಕೆ ಹೌ ದೀಸ್ ಆರ್ ಗೋಯಿಂಗ್ ಟು ಬಿ ಫಾರ್ಮ್ಡ್ ಅಂದರೆ BMOs are formed by the overlapping of or addition overlapping at the moment by the addition overlapping of atomic orbitals ಓಕೆ ಹೌದಲ್ವಾ ಇಲ್ಲಿ ಎಡಿಷನ್ ಓವರ್ಲ್ಯಾಪ್ ಆಗಿರೋದಕ್ಕೆ ನಮಗೆ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ ಜನರೇಟ್ ಆಗಿದೆ ಇಲ್ಲಿ ಸಬ್ಸ್ಟ್ರಾಕ್ಷನ್ ಓವರ್ಲ್ಯಾಪ್ ಆಗಿದೆ ಅದಕ್ಕೆ ಆ್ಯಂಟಿ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ ಜನರೇಟ್ ಆಗಿದೆ ಓಕೆ ವಾಟ್ ಅಬೌಟ್ ದಿಸ್ ABMO ಆರ್ formed by the subtraction overlap of atomic orbitals subtraction overlap of atomic orbitals ನೋಡಿ ಇದನ್ನು ತಿಳ್ಕೋಬೇಕು how does the formation of BMOs and ABMOs can takes place BMO are going to be formed by the addition overlapping of atomic orbitals at the same time ABMOs are formed by the subtraction overlap of atomic orbitals okay then second one molecular orbitals generate aitu ivugala the electron density na now compare madidre whether the electron density is present in between the internuclear axis athwa away from the internuclear axis so this is the internuclear region right these are the two nuclei the region between the two nuclei is internuclear region in case of BMO internuclear region alli electron density maximum irutade the electron density is maximum in between the internuclear region of bonding molecular orbitals okay but in case of ABMOs here the electron density is not present in between the internuclear region but it is present
away from the internuclear region. Okay, between the internuclear region no electron density pura kadame irthade, away from the electron, away from the internuclear region no electron density jaasti irthade. This is regarding the second point. Nantara baritane next third point undu discuss madana. Here in case of BMO, the electrons are moving towards the nucleus. ಹೌದಲ್ವಾ? ಹಿಯರ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಆರ್ ಮೋರ್ ಹಿಯರ್. ನಾವು ಹೇಳಿದೇವೆ ಎಡಿಷನ್ ಓವರ್ ಲ್ಯಾಪ್ ಆಗುತ್ತೆ. ಎಡಿಷನ್ ಓವರ್ ಲ್ಯಾಪ್ ಆದಾಗ ಇದನ್ನು ನಾವು ಸೈ ಅಂತ ತಗೊಳ್ತೇವೆ, ಸೈ ಒನ್ ಸೈ ಟು ಅಂತ ತಗೊಳ್ತೇವೆ. ಯಾಕಂದ್ರೆ ವೇವ್ಸ್ ಆರ್ ರೆಪ್ರೆಸೆಂಟೆಡ್ ಬೈ ಸೈ. ದಿಸ್ ಇಸ್ ಒನ್ ವೇವ್, ದಿಸ್ ಇಸ್ ಅನದರ್ ವೇವ್, ದೆನ್ ಸೈ ಇಸ್ ಈಕ್ವಲ್ ಟು ಸೈ ಒನ್ ಪ್ಲಸ್ ಸೈ ಟು. ಹೌದಲ್ವಾ? ಬಟ್ ಸೈಗೆ ಯಾವುದೇ ಫಿಸಿಕಲ್ ಸಿಗ್ನಿಫಿಕೆನ್ಸ್ ಇಲ್ಲದೆ ಇರೋದ್ರಿಂದ ನಾವು ಇದನ್ನು ಸ್ಕ್ವೇರ್ ಮಾಡ್ತೇವೆ. ಸ್ಕ್ವೇರ್ಗೆ ಸೈ ಸ್ಕ್ವೇರ್ಗೆ ಫಿಸಿಕಲ್ ಸಿಗ್ನಿಫಿಕೆನ್ಸ್ ಇರ್ತದೆ. ಓಕೆ, ಸೈ ಸ್ಕ್ವೇರ್ ರೆಪ್ರೆಸೆಂಟ್ಸ್ ದಿ ಪ್ರಾಬಬಿಲಿಟಿ ಆಫ್ ಫೈಂಡಿಂಗ್ ದ ಎಲೆಕ್ಟ್ರಾನ್. ಪ್ರಾಬಬಿಲಿಟಿ ಆಫ್ ಫೈಂಡಿಂಗ್ ದ ಎಲೆಕ್ಟ್ರಾನ್ ಅನ್ನು ಇದು ಎಕ್ಸ್ಪ್ರೆಸ್ ಮಾಡ್ತದೆ. ದಿಸ್ ಬಿಕಮ್ಸ್ ಸೈ ಒನ್ ಪ್ಲಸ್ ಸೈ ಟು ಹೋಲ್ ಸ್ಕ್ವೇರ್ ಆಗ್ತದೆ. ಆವಾಗ ಈ ಎಲೆಕ್ಟ್ರಾನ್ ಡೆನ್ಸಿಟಿ ಇನ್ನೂ ಜಾಸ್ತಿ ಆಗ್ತದೆ, ಇದ್ರೆ ಡಬಲ್ ಆಗ್ತದೆ ಎಲೆಕ್ಟ್ರಾನ್ ಡೆನ್ಸಿಟಿ. ಹೌದಲ್ವಾ? ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಲ್ಲಿ ಸೈ ಒನ್ ಪ್ಲಸ್ ಸೈ ಟು ಇದೆ, ಇಷ್ಟೇ ಎಲೆಕ್ಟ್ರಾನ್ ಡೆನ್ಸಿಟಿ ಬಂದಿದೆ. ಇದನ್ನೇ ನಾವು ಸ್ಕ್ವೇರ್ ಮಾಡಿದರೆ ಇದನ್ನ ಟೂ ಟೈಮ್ಸ್ ಮಾಡ್ದಂಗೆ ಆಗುತ್ತಲ್ವಾ? ಸಚ್ ಕೇಸಸ್ ದ ಎಲೆಕ್ಟ್ರಾನ್ ಡೆನ್ಸಿಟಿ ಈಸ್ ಇಟ್ ಈಸ್ ಕ್ವೈಟ್ ಡಬಲ್ಡ್. ಈ ಥರ ಎಲೆಕ್ಟ್ರಾನ್ ಡೆನ್ಸಿಟಿ ಡಬಲ್ ಆಗ್ತದೆ, ಆವಾಗ ಇವುಗಳ ನಡುವಿನ ಎಲೆಕ್ಟ್ರಾನ್ ಡೆನ್ಸಿಟಿ ಜಾಸ್ತಿ ಆಗ್ತದೆ, ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಅವೈಲೇಬಿಲಿಟಿ ಇಲ್ಲಿ ಜಾಸ್ತಿ ಆಗ್ತದೆ. ಆಗ ದ ನ್ಯೂಕ್ಲಿಯಸ್ ಬೀಯಿಂಗ್ ವೆರಿ ಪಾಸಿಟಿವ್ ಇನ್ ನೇಚರ್ ವಿಚ್ ಅಟ್ರ್ಯಾಕ್ಟ್ಸ್ ದಿ ಎಲೆಕ್ಟ್ರಾನ್ಸ್ ಟುವರ್ಡ್ಸ್ ಇಟ್ ಸೆಲ್ಫ್. ದಟ್ ಮೀನ್ಸ್ ಮೋರ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಆರ್ ಮೂವಿಂಗ್ ಟುವರ್ಡ್ಸ್ ದ ನ್ಯೂಕ್ಲಿಯಸ್ ಇನ್ ಕೇಸ್ ಆಫ್ ಅ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ಸ್. ಇಲ್ಲಿ ಎಲೆಕ್ಟ್ರಾನ್ಸ್ ನ್ಯೂಕ್ಲಿಯಸ್ ಕಡೆ ಮೂವ್ ಆಗೋದೇನೆ ಬಿ ಎಂ ಒ ಜನರೇಟ್ ಆಗಲಿಕ್ಕೆ ಮೇನ್ ಕಾರಣ. ಓಕೆ, ಇಲ್ಲಿ ಎಲೆಕ್ಟ್ರಾನ್ಸ್ ಈ ಕಡೆ ಮೂವ್ ಅಪ್ ಆಗುತ್ತೆ, ಬಾಂಡಿಂಗ್ ಆಗಲಿಕ್ಕೆ ಅದು ಮೋಸ್ಟ್ ಇಂಪಾರ್ಟೆಂಟ್ ಕಂಡೀಷನ್. ಎಲೆಕ್ಟ್ರಾನ್ಸು ನ್ಯೂಕ್ಲಿಯಸ್ ಕಡೆ ಮೂವ್ ಅಪ್ ಆಗೋದು, ಬಾಂಡ್ ಫಾರ್ಮೇಷನ್ ಆಗ್ತದೆ. ಬಾಂಡ್ ಫಾರ್ಮೇಷನ್ ಆದಾಗ ಎನರ್ಜಿ ಆಫ್ ದ ಮಾಲಿಕ್ಯೂಲ್ ಡಿಕ್ರೀಸ್ ಆಗ್ತದೆ. ಯಾವಾಗ ಒಂದು ಬಾಂಡ್ ಫಾರ್ಮೇಷನ್ ಆಗ್ತದೋ ಎನರ್ಜಿ ರಿಲೀಸ್ ಆಗ್ತದೆ. ರಿಲೀಸ್ ಆಗ್ತಾ ಇದೆ ಅಂದರೆ ಟೋಟಲ್ ಎನರ್ಜಿ ಆಫ್ ದ ಸಿಸ್ಟಮ್ ಕಡಿಮೆ ಆಗುತ್ತೆ. ಟೋಟಲ್ ಎನರ್ಜಿ ಆಫ್ ದ ಸಿಸ್ಟಮ್ ಕಡಿಮೆ ಆದಾಗ ಸ್ಟೆಬಿಲಿಟಿ ಆಟೋಮೆಟಿಕಲಿ ಇನ್ಕ್ರೀಸ್ ಆಗುತ್ತೆ. ಇದನ್ನು ನೀವು ನೆನ್ಪಿಟ್ಕೊಂಬಿಡಿ. ಓಕೆ, ಹಿಯರ್ ಆಲ್ಸೋ ಬೈ ಸ್ಕ್ವೇರಿಂಗ್ ದಿ ಸೈ ಒನ್ ಅಂಡ್ ಸೈ ಟು ವಿ ವಿಲ್ ಗೆಟ್ less electron density between the internuclear region such that less number of electrons are moving towards the nuclei. Less number of electrons so nucleus kade hogtave, aga instead of formation of bonds amount of energy enil release agittalla, illi release agudilla, illi bond formation aglikkene some amount of energy is consumed by the system. ಓಕೆ, ಎನರ್ಜಿ ಕನ್ಸ್ಯೂಮ್ ಮಾಡ್ಕೊಳ್ತವೆ. ಕನ್ಸ್ಯೂಮ್ ಮಾಡಿದಾಗ ಏನಾಗ್ತದೆ, ಎನರ್ಜಿ ಜಾಸ್ತಿ ಆಗುತ್ತೆ. ಜಾಸ್ತಿ ಆದಾಗ ಸ್ಟೆಬಿಲಿಟಿ ಆಟೋಮೆಟಿಕಲಿ ಇಟ್ಸ್ ಗೋಯಿಂಗ್ ಟು ಬಿ ಡಿಕ್ರೀಸ್ಡ್. ಓಕೆ, ದೀಸ್ ಆರ್ ದ ಪಾಯಿಂಟ್ಸ್ ದಟ್ ಯು ಮಸ್ಟ್ ರಿಮೆಂಬರ್ ರಿಗಾರ್ಡಿಂಗ್ ದಿ ಬಿ ಎಂ ಒ ಅಂಡ್ ಎ ಬಿ ಎಂ ಒ. ಓಕೆ, ವಾಟ್ ಇಸ್ ದ ಸೆಕೆಂಡ್ ಪಾಯಿಂಟ್? ಸೆಕೆಂಡ್ ಪಾಯಿಂಟ್ ಈಸ್ ರಿಗಾರ್ಡಿಂಗ್ ದಿ electron density. In case of BMO, electron density is present. Electron density is more in between the internuclear region. ನೋಡಿ, ಇದು ಇದೇ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ನೆನ್ಪಿಟ್ಕೋಬೇಕು ಇವನ್ನ. ಇಂಟರ್ನ್ಯೂಕ್ಲಿಯರ್ ರೀಜನ್ in combining atoms. Okay, here look, electron density is more in between the internuclear region of combining atoms. Alva, combining atoms ina eradu internuclear region anna naduve electron density jaasti irthade. Adakke opposite condition ABMO dalli irutte. Illi electron density is more, or electron density is present away from the nuclei of combining atoms. Okay, illi nodi,
ಎಲೆಕ್ಟ್ರಾನ್ ಡೆನ್ಸಿಟಿ ನಿನ್ನೆ ನಾವು ಹೇಳಿದ್ವಿ, ಯಾವಾಗ ಕಂಬೈನ್ ಆದಾಗ ಎಸ್ ಎಸ್ ಆರ್ಬಿಟಲ್ಸ್ ಕಂಬೈನ್ ಆದರೆ ನೋಡಿ ಈ ಥರ ಬರುತ್ತೆ. ಇಂಟರ್ ನ್ಯೂಕ್ಲಿಯರ್ ರೀಜನ್ ಅನ್ನು ಮಧ್ಯನೇ ಎಲೆಕ್ಟ್ರಾನ್ ಡೆನ್ಸಿಟಿ ಇರುತ್ತೆ. ಅದೇ ನೆಗೆಟಿವ್ ಓವರ್ಲ್ಯಾಪ್ ಆಯಿತು ಅಂತಂದರೆ ಈ ಥರ ಬರ್ತದೆ, ನಮಗೆ ಈ ಥರ ಬರುತ್ತೆ. ಇಂಟರ್ ನ್ಯೂಕ್ಲಿಯರ್ ಆಕ್ಸಿಸ್ಸಿನ ನಡುವೆ ಅಥವಾ ಇಂಟರ್ ನ್ಯೂಕ್ಲಿಯರ್ ರೀಜನ್ನ ನಡುವೆ ಎಲೆಕ್ಟ್ರಾನ್ ಡೆನ್ಸಿಟಿ ಕಡಿಮೆ ಇರ್ತದೆ ಈ ಪೊಸಿಷನಲ್ಲಿ. ಆದರೆ ದ್ಯಾಟ್ ಎಲೆಕ್ಟ್ರಾನ್ ಡೆನ್ಸಿಟಿ ಈಸ್ ಪ್ರೆಸೆಂಟ್ ಅವೇ ಫ್ರಮ್ ದ ನ್ಯೂಕ್ಲಿ, ಅವೇ ಫ್ರಮ್ ದ ನ್ಯೂಕ್ಲಿ. ನ್ಯೂಕ್ಲಿಯಗಳ ಆಚೆ ಈಚೆ ಎಲೆಕ್ಟ್ರಾನ್ ಡೆನ್ಸಿಟಿ ಇರುತ್ತೆ, ಆದರೆ ನ್ಯೂಕ್ಲಿಯಗಳ ಮಧ್ಯೆ ಎಲೆಕ್ಟ್ರಾನ್ ಡೆನ್ಸಿಟಿ ಪೂರಾ ಕಡಿಮೆ ಇರುತ್ತೆ. ಇಟ್ ಈಸ್ ಆಲ್ಮೋಸ್ಟ್ ಜೀರೋ ಅಂತ ಸೆಕೆಂಡ್ ಪಾಯಿಂಟ್ ಹೇಳ್ತದೆ. ಓಕೆ, ಇಟ್ ಈಸ್ ರಿಗಾರ್ಡಿಂಗ್ ದಿ ಎಲೆಕ್ಟ್ರಾನ್ ಡೆನ್ಸಿಟಿ ಬಿಟ್ವೀನ್ ದಿ ಇಂಟರ್ ನ್ಯೂಕ್ಲಿಯರ್ ಆಕ್ಸಿಸ್. ಓಕೆ, ವಾಟ್ ಅಬೌಟ್ ಥರ್ಡ್ ಒನ್? ಇನ್ ಕೇಸ್ ಆಫ್ ಬಿ ಎಂ ಓ, ಇನ್ ಕೇಸ್ ಆಫ್ ಬಿ ಎಂ ಓ, ಮೋರ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್, more number of electrons are moving towards the nucleus, towards the nuclei of combining atoms, nuclei of combining atoms. ಓಕೆ, ಹಿಯರ್ ಮೋರ್ ನಂಬರ್, ಯಾಕಂದರೆ ಎಲೆಕ್ಟ್ರಾನ್ ಡೆನ್ಸಿಟಿ ಮ್ಯಾಕ್ಸಿಮಮ್ ಇರುತ್ತೆ. ಮ್ಯಾಕ್ಸಿಮಮ್ ಇರೋದ್ರಿಂದ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಮ್ಯಾಕ್ಸಿಮಮ್ ಇರ್ತವೆ. ಮ್ಯಾಕ್ಸಿಮಮ್ ಎಲೆಕ್ಟ್ರಾನ್ಸ್ ಈ ಕಡೆ ಹೋಗ್ತವೆ, ಅವು ನ್ಯೂಕ್ಲಿಯ ಕಡೆ ಮೂವ್ ಅಪ್ ಆಗ್ತವೆ. ಕಂಬೈನಿಂಗ್ ಆಟಮ್ಸಿನ ಎರಡೂ ನ್ಯೂಕ್ಲಿಯಸ್ಗಳು ಎಲೆಕ್ಟ್ರಾನ್ಸನ್ನು ಗ್ರ್ಯಾಬ್ ಮಾಡ್ಕೊಳ್ತವೆ. ದಟ್ ಈಸ್ ದ ಕಂಡೀಷನ್ ಫಾರ್ ಬಾಂಡಿಂಗ್, ನೆನ್ಪಿಟ್ಕೊಳ್ಳಿ. ಬಟ್ ಹಿಯರ್ ದ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಆರ್ ಲೆಸ್, ಆ್ಯಂಡ್ ಲೆಸ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಆರ್ ಮೂವಿಂಗ್ ಟುವರ್ಡ್ಸ್ ದಿ ನ್ಯೂಕ್ಲಿಯೈ. ಓಕೆ, ಹಿಯರ್ ಏನಾಗ್ತದೆ? Less number of electrons moving towards the nuclei of combining atoms, nuclei of combining atoms. ಓಕೆ, ಇಲ್ಲಿ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಜಾಸ್ತಿ ಇರುತ್ತೆ, ಅದಕ್ಕೆ ಅವು ನ್ಯೂಕ್ಲಿಯ ಕಡೆ ಮೂವ್ ಅಪ್ ಆಗ್ತವೆ. ಮೂವ್ ಅಪ್ ಆದಾಗ ನ್ಯೂಕ್ಲಿಯ ಇದು ಪಾಸಿಟಿವ್ ಚಾರ್ಜ್, ಎಲೆಕ್ಟ್ರಾನ್ಸ್ ಇಂದ ನೆಗೆಟಿವ್ ಚಾರ್ಜ್, ಇವೆರಡೂ ಸೇರಿಬಿಟ್ಟು ಬಾಂಡಿಂಗ್ ಫಾರ್ಮೇಷನ್ಗೆ ಅಥವಾ ಬಾಂಡ್ ಫಾರ್ಮೇಷನ್ಗೆ ಪ್ರಾಬಬಲ್ ಕಂಡೀಷನ್ ಆಗ್ತದೆ. ಆದರೆ ಇಲ್ಲಿ ಎಲೆಕ್ಟ್ರಾನ್ ಇರೋದೇ ಕಡಿಮೆ ಇರ್ತವೆ, ಅವು ನ್ಯೂಕ್ಲಿಯಸ್ ಕಡೆ ಮೂವ್ ಆಗೋದು ಕೂಡ ಕಡಿಮೆ ಆಗ್ತದೆ. ಓಕೆ, ದಟ್ ಈಸ್ ವೈ ಹಿಯರ್ ಇನ್ ಎ ಬಿ ಎಂ ಓ ದ ಅಮೌಂಟ್ ಆಫ್ ಎನರ್ಜಿ ಈಸ್ ಕನ್ಸ್ಯೂಮ್ಡ್, ಅಮೌಂಟ್ ಆಫ್ ಎನರ್ಜಿ ಕನ್ಸ್ಯೂಮ್ ಆಗ್ತದೆ. ಕನ್ಸ್ಯೂಮ್ ಆಗೋದ್ರಿಂದ ಎನರ್ಜಿ ಜಾಸ್ತಿ ಆಗ್ತದೆ, ಜಾಸ್ತಿ ಆಗೋದ್ರಿಂದ ಸ್ಟೆಬಿಲಿಟಿ ಏನಾಗುತ್ತೆ? ಕಡಿಮೆ ಆಗುತ್ತೆ. ಒಂದನ್ನು ನೀವು ನೆನ್ಪಿಟ್ಕೋಬೇಕು, ಯಾವಾಗಲೂ ಸ್ಟೆಬಿಲಿಟಿ ಆ್ಯಂಡ್ ಎನರ್ಜಿ ಬೋತ್ ಆರ್ ಇನ್ವರ್ಸ್ಲಿ ಪ್ರಪೋರ್ಷನಲ್. ಇಫ್ ದ ಮಾಲಿಕ್ಯೂಲ್ ಹ್ಯಾಸ್ ಗಾಟ್ ಮೋರ್ ಎನರ್ಜಿ ಮೀನ್ಸ್ ದಟ್ ಮಾಲಿಕ್ಯೂಲ್ ಈಸ್ ಲೀಸ್ಟ್ ಸ್ಟೆಬಿಲಿಟಿನ ಹೊಂದಿರುತ್ತೆ. ಹಿಯರ್ ಎ ಬಿ ಎಂ ಓ ಈಸ್ ಈಸ್ ಗಾಟ್ ಮೋರ್ ಎನರ್ಜಿ ಆ್ಯಂಡ್ ಇಟ್ಸ್ ಸ್ಟೆಬಿಲಿಟಿ ಈಸ್ ವೆರಿ ಲೆಸ್. BMO has got less energy and its stability is more. Okay, then the fourth point which explains about the stability and energies of BMO and ABMO, that is more they got less energy and more stability, less energy and more stability. Here ABMO more energy, it is having more energy and less stability. So these are the points which explains or which differentiate between BMO and ABMO. ಓಕೆ, ಇವುಗಳು ಯಾವ ಥರ ಫಾರ್ಮೇಷನ್ ಆಗ್ತವೆ ನೆನ್ಪಿಟ್ಕೋಬೇಕು. ಫಾರ್ಮೇಷನ್ ಆದಾಗ ಯಾವುದು ಬಾಂಡ್ ಫಾರ್ಮೇಷನ್ಗೆ ಕಂಡೀಷನ್ ಮಾಡುತ್ತೆ, ಯಾವುದು ಬಾಂಡ್ ಫಾರ್ಮೇಷನನ್ನು ಮಾಡೋದಿಲ್ಲ, ಇದನ್ನು ನೆನ್ಪಿಟ್ಕೋಬೇಕು. ಬಿ ಎಂ ಓ ಎ ಬಿ ಎಂ ಓದಲ್ಲಿ ಎನರ್ಜಿ ಯಾವುದಕ್ಕೆ ಜಾಸ್ತಿ ಇರುತ್ತೆ ನೆನ್ಪಿಟ್ಕೋಬೇಕು. ಎನರ್ಜಿ ಮೂಲಕ ನಾವು ಸ್ಟೆಬಿಲಿಟಿ ಆಫ್ ದ ಮಾಲಿಕ್ಯೂಲನ್ನು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಓಕೆ, ದಿಸ್ ಈಸ್ ರಿಗಾರ್ಡಿಂಗ್ ದಿ ಡಿಫರೆನ್ಸಿಯೇಷನ್ ಬಿಟ್ವೀನ್ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ಸ್ ಫಾಲೋಡ್ ಬೈ ಆ್ಯಂಟಿ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ಸ್. ಓಕೆ, then next we can easily represent the electronic configuration of atomic orbitals like 1s 2s 2p
3D, 3P ಈ ಥರ ಅಟಾಮಿಕ್ ಆರ್ಬಿಟಲ್ಸ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ಗೆ ನಾವು ಬರೆಯುವಾಗ ನಾವು 1s, 2s, 2p, 2d, 3d ಈ ಥರ ಬರಿತಾ ಹೋಗ್ತಾ ಇದ್ವಲ್ವ, ಅದೇ ಥರ ಮಾಲಿಕ್ಯುಲರ್ ಆರ್ಬಿಟಲ್ಸ್ಗಳಿಗೆ ನಾವು ಯಾವ ಥರ ಡೆಸಿಗ್ನೇಟ್ ಮಾಡ್ತೀವಿ, ಹೌ ಕ್ಯಾನ್ ವಿ ಡೆಸಿಗ್ನೇಟ್ ದಿ ಮಾಲಿಕ್ಯುಲರ್ ಆರ್ಬಿಟಲ್ಸ್? ಅಟಾಮಿಕ್ ಆರ್ಬಿಟಲ್ಸ್ಗಳನ್ನು 1s, 2s, 2p ಅಂತ ರೆಪ್ರೆಸೆಂಟ್ ಮಾಡ್ತಾ ಇದ್ವಲ್ವ, ಅದೇ ತರಹ ಹೌ ಡು ವಿ ರೆಪ್ರೆಸೆಂಟ್ ದ ಮಾಲಿಕ್ಯುಲರ್ ಆರ್ಬಿಟಲ್ಸ್ ಆರ್ ಹೌ ಡು ವಿ ಡೆಸಿಗ್ನೇಟ್ ದ ಮಾಲಿಕ್ಯುಲರ್ ಆರ್ಬಿಟಲ್ಸ್? ಓಕೆ, ದ ಮಾಲಿಕ್ಯುಲರ್ ಆರ್ಬಿಟಲ್ಸ್ ಆರ್ ಡೆಸಿಗ್ನೇಟೆಡ್ ಲೈಕ್ ದಿಸ್: σ, σ*, φ, φ*. ಈ ಥರ ಇವುಗಳನ್ನು ನಾವು ರೆಪ್ರೆಸೆಂಟ್ ಮಾಡ್ತೇವೆ. ಯಾಕೆ ಈ ಥರ ರೆಪ್ರೆಸೆಂಟ್ ಮಾಡಬೇಕು, ವೈ ವಿ ಕ್ಯಾನ್ ಕಾಲ್ ಇಟ್ ಆ್ಯಸ್ ಅ σ, σ*, φ, φ*, ಅನ್ನೋದನ್ನು ಇವಾಗ ನಾವು ನೋಡೋಣ. ಓಕೆ, ಲೆಟ್ ಅಸ್ ಮೂವ್ ವಿತ್ ಅ ನ್ಯೂ ಕಾನ್ಸೆಪ್ಟ್, ದಟ್ ಈಸ್ ಡೆಸಿಗ್ನೇಷನ್ಸ್ ಆಫ್ ಮಾಲಿಕ್ಯುಲರ್ ಆರ್ಬಿಟಲ್ಸ್. ಡೆಸಿಗ್ನೇಷನ್ಸ್ ಆಫ್ ಮಾಲಿಕ್ಯುಲರ್ ಆರ್ಬಿಟಲ್ಸ್ ಓಕೆ, ನೆಕ್ಸ್ಟ್ ಯಾವ ಥರ ರೆಪ್ರೆಸೆಂಟ್ ಮಾಡ್ತೀರಿ? ಓಕೆ, ದೇರ್ ಆರ್ ಟೂ ಟೈಪ್ಸ್ ಆಫ್ ಮಾಲಿಕ್ಯುಲರ್ ಆರ್ಬಿಟಲ್ಸ್ ಆರ್ ದೇರ್. ಫಸ್ಟ್ ಒನ್ ದಟ್ ಈಸ್ σ μ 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
sigma, this is pi molecular orbitals. Okay, there are two types of molecular orbitals irutte, ondu sigma molecular orbital, another one pi molecular orbital. Illi formation of sigma athwa formation of pi ivugala nature alli athwa nature of combination alli yavade riti vyathasa iralla. Okay, when we comparing it with VBT, VBT ಅಲ್ಲಿ ನಾವು ಹೆಂಗೆ ಸಿಗ್ಮಾ ಬಾಂಡನ್ನು ಜನರೇಟ್ ಮಾಡ್ತಿದ್ವೋ ಇಲ್ಲೂ ಕೂಡ ಸಿಗ್ಮಾ ಬಾಂಡು ಅದೇ ಥರನೇ ಜನರೇಟ್ ಆಗುತ್ತೆ. ಓಕೆ, ಪೈ ಬಾಂಡನ್ನು VBTಯಲ್ಲಿ ಯಾವ ಥರ ನಾವು ಸೈಡ್ ವೈಸ್ ವೇವ್ ಓವರ್ಲ್ಯಾಪ್ ಆದಾಗ ಪೈ ಬಾಂಡ್ ಅಂತ ಕನ್ಸಿಡರ್ ಮಾಡ್ತಿದ್ವೋ ಇಲ್ಲೂ ಕೂಡ ಸೈಡ್ ವೈಸ್ ಓವರ್ಲ್ಯಾಪಿಂಗೇ ಆಗ್ತದೆ. ಬಟ್ ದ ಡಿಫ್ರೆನ್ಸ್ ಈಸ್ ಹಿಯರ್ ವಿ ಕ್ಯಾನ್ ಕನ್ವರ್ಟ್ ದಿಸ್ ಸಿಗ್ಮಾ ಆರ್ಬಿಟಲ್ಸ್ ಇನ್ ಟು ಸಿಗ್ಮಾ ಆ್ಯಂಡ್ ಸಿಗ್ಮಾ ಸ್ಟಾರ್ ಬಾಂಡಿಂಗ್ ಇನ್ ಟು ಆ್ಯಂಟಿ ಬಾಂಡಿಂಗ್. ಅಲ್ಲಿ ಡೈರೆಕ್ಟಾಗಿ ನಾವು ಆಟಾಮಿಕ್ ಆರ್ಬಿಟಲ್ಸ್ಗಳನ್ನು ಕಂಬೈನ್ ಆದಮೇಲೆ ಹೈಬ್ರಿಡ್ ಆರ್ಬಿಟಲ್ಸ್ ಅಂತ ಕನ್ಸಿಡರ್ ಮಾಡಿಬಿಡ್ತಾ ಇದ್ವಿ. ಇಲ್ಲಿ ಅದೇ ಆಟಾಮಿಕ್ ಆರ್ಬಿಟಲ್ಸ್ ಕಂಬೈನ್ ಆದಮೇಲೆ ಇವುಗಳನ್ನು ಮಾಲಿಕ್ಯುಲರ್ ಆರ್ಬಿಟಲ್ಸ್ ಆಗಿ ಕನ್ವರ್ಟ್ ಮಾಡ್ತೇವೆ. ಅದರಲ್ಲಿ ಬಾಂಡಿಂಗ್ ಆದರೂ ಆಗಿರ್ಬೋದು, ಆ್ಯಂಟಿ ಬಾಂಡಿಂಗ್ ಆದರೂ ಆಗಿರ್ಬೋದು. ಓಕೆ, ನೋಡೋಣ ಯಾವ ಥರ ಸಿಗ್ಮಾ ಬಾಂಡ್ಸ್ ಜನರೇಟ್ ಆಗುತ್ತೆ, ಯಾವ ಥರ ಸಿಗ್ಮಾ, ಯಾವ ಥರ ಸಿಗ್ಮಾ ಸ್ಟಾರ್ ಜನರೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಓಕೆ, ಫಸ್ಟ್ ವಿ ವಿಲ್ ಮೂವ್ ಆನ್ ಟು ಸಿಗ್ಮಾ ಮಾಲಿಕ್ಯುಲರ್ ಆರ್ಬಿಟಲ್ಸ್. ದಟ್ ಈಸ್ ಸಿಗ್ಮಾ ಬಾಂಡ್ ಯೂಶ್ವಲಿ ಯಾವ ಥರ ನಡುವೆ ಫಾರ್ಮೇಷನ್ ಆಗ್ತಾ ಇತ್ತಪ್ಪ, ವಿ ಬಿ ಟಿಯಲ್ಲಿ ಎಸ್ ಎಸ್ ಬಾಂಡ್ ಅಲ್ವಾ, ಎಸ್ ಎಸ್ ಅಟಾಮಿಕ್ ಆರ್ಬಿಟಲ್ ನಡುವೆ, ಹೌದು ತಾನೇ. ದ ವೆರಿ ಫಸ್ಟ್ ವಿ ವಿಲ್ ಮೂವ್ ಆನ್ ಟು ಎಸ್ ಎಸ್ ಮಿಕ್ಸಿಂಗ್. ದಟ್ ಮೀನ್ಸ್ ದ ಮಿಕ್ಸಿಂಗ್ ವಿಚ್ ಇನ್ಕ್ಲೂಡ್ಸ್ ಟೂ ಎಸ್ ಅಟಾಮಿಕ್ ಆರ್ಬಿಟಲ್ಸ್, ಎರಡು ಎಸ್ ಅಟಾಮಿಕ್ ಆರ್ಬಿಟಲ್ಗಳ ನಡುವಿನ ಮಿಕ್ಸಿಂಗನ್ನು ಎಸ್ ಎಸ್ ಮಿಕ್ಸಿಂಗ್ ಅಂತ ಕರಿತೀವಿ. ಎಸ್ ಆರ್ಬಿಟಲ್ಗಳ ನಡುವಿನ ಮಿಕ್ಸಿಂಗ್. ಈ ಎರಡು ಎಸ್ ಎಸ್ ಮಿಕ್ಸಿಂಗ್ ಅಂದರೆ ಎರಡು ಆಟಮ್ಸ್ ಇರಬೇಕು ನಮಗೆ. ಇಲ್ಲಿ ನಾವು ಇಲ್ಲಿ ಮಾತಾಡ್ತಾ ಇರೋದು ಮಾಲಿಕ್ಯುಲರ್ ಆರ್ಬಿಟಲ್ ಬಗ್ಗೆ. ದಿಸ್ ಇಸ್ ಪಾಲಿಸೆಂಟ್ರಿಕ್. ಪಾಲಿಸೆಂಟ್ರಿಕ್ ಅಂದರೆ ಮಲ್ಟಿ ನ್ಯೂಕ್ಲಿಯಸ್ ಇರುತ್ತೆ. ಇಲ್ಲಿ ನಾವು ವಿ ಬಿ ಟಿ ಬಗ್ಗೆ ಮಾತಾಡುವಾಗ ಅಲ್ಲಿ ನಾವು ಮೋನೋಸೆಂಟ್ರಿಕ್ ಅಂತ ಹೇಳಿದ್ವಿ. ಮೋನೋಸೆಂಟ್ರಿಕ್ ಅಂದರೆ ಅವರ್ ಡಿಸ್ಕಷನ್ ಈಸ್ ಕಾನ್ಸಂಟ್ರೇಟೆಡ್ ಟು ಅ ಸಿಂಗಲ್ ಆಟಮ್, ಸೆಂಟ್ರಲ್ ಆಟಮಿನ ಮೇಲೆ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ವಿ. ಅದೇ ಸೆಂಟ್ರಲ್ ಆಟಮಿನ ಡಿಫ್ರೆಂಟ್ ಅಟಾಮಿಕ್ ಆರ್ಬಿಟಲ್ಸ್ಗಳನ್ನು ನಾವು ಓವರ್ಲ್ಯಾಪ್ ಮಾಡಿಬಿಟ್ಟು ಹೈಬ್ರಿಡ್ ಆರ್ಬಿಟಲ್ಸ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ವಿ. ಬಟ್ ಹಿಯರ್ ಟೂ ಅಟಾಮಿಕ್ ಆರ್ಬಿಟಲ್ಸ್ ಆಫ್ ಟೂ ಆಟಮ್ಸ್ ವರ್ ಕನ್ಸಿಡರ್ಡ್ ಫಾರ್ ದಿ ಓವರ್ಲ್ಯಾಪಿಂಗ್ ಆಫ್ ಅಟಾಮಿಕ್ ಆರ್ಬಿಟಲ್ಸ್. ಓಕೆ, ಇದರಲ್ಲಿ ಫಸ್ಟ್ ಒನ್ ಎಸ್ ಎಸ್ ಮಿಕ್ಸಿಂಗ್. ಇದರಲ್ಲಿ ನೋಡೋಣ, ಒಂದು ಎಸ್ ಆರ್ಬಿಟಲ್ ಇದೆ ಅಂದ್ಕೊಳ್ಳಿ. ಸೇ ಫಾರ್ ಎಕ್ಸಾಂಪಲ್ ದಿಸ್ ಈಸ್ ಒನ್ ಎಸ್, ದಿಸ್ ಇಸ್ ನ್ಯೂಕ್ಲಿಯಸ್, ಎನದರ್ ಎಸ್ ಆರ್ಬಿಟಲ್ ನ್ಯೂಕ್ಲಿಯಸ್. ನೋಡಿ, ಇದು ಒಂದು ಆಟಮಿಗೆ ಸಂಬಂಧಪಟ್ಟಿದ್ದು. ಸೇ ಸಪೋಸ್ ಇಟ್ ಈಸ್ ಎ ಆಟಮ್ ಅಂದ್ಕೊಳ್ಳಿ, ದಿಸ್ ಈಸ್ ಬಿ ಆಟಮ್ ಅಂದ್ಕೊಳ್ಳಿ. ಓಕೆನಾ, ದಿಸ್ ಈಸ್ ದಿಸ್ ಎಸ್ ಆರ್ಬಿಟಲ್, ಒನ್ ಎಸ್ ಅಟಾಮಿಕ್ ಆರ್ಬಿಟಲ್ ಈಸ್ ರಿಲೇಟೆಡ್ ಟು ಆಟಮ್ ಎ. ದಿಸ್ ಎನದರ್ ಒನ್ ಎಸ್ ಅಟಾಮಿಕ್ ಆರ್ಬಿಟಲ್ ಈಸ್ ರಿಲೇಟೆಡ್ ಟು ಒನ್ ಮೋರ್ ಆಟಮ್, ದಟ್ ಈಸ್ ಬಿ. ಓಕೆ, ಬೋತ್ ಆರ್ ಎಕ್ಸಿಸ್ಟೆಡ್ ಇನ್ ಅ ಸೇಮ್ ಫೇಸ್, ಸೇಮ್ ಸೈನ್ ಇದೆ ಅವರೆಡಕ್ಕೂ, ಸೇಮ್ ಕಂಡೀಷನ್ ಇದೆ, ಅಥವಾ ಸೇಮ್ ಫೇಸ್ ಅಂತಾರಾದರೂ ಅಂದ್ಕೋಬೋದು. ನೋಡಿ, ಸೇಮ್ ಪಾಸಿಟಿವ್ ಫೇಸಸ್ಸನ್ನೇ ಹೊಂದಿದೆ. ಈ ಥರ ಕಾಂಬಿನೇಷನ್ ಆದಾಗ ನಾವೇನಂತ ಹೇಳಿದ್ದೀವಿ ನೆನಪು ಮಾಡ್ಕೊಳ್ಳಿ ಒಮ್ಮೆ, ವೆನ್
द टू वेव्स अटामिक ऑर्बिटल्स वेव्स अंत करीबल्वा आर एल्स यू कैन टेक इट एज साइ वन एंड साइ टू नो प्रॉब्लम वेन टू वेव्स ओवरलैप ईच अदर अदन करीतेवे इंटरफरेंस अंतेवे कंस्ट्रक्टिव अंत यावा करीतेवे सेम फेजल अटामिक ऑर्बिटल्स ओवरलैप इल्ली सेम फेज इदे अल्वा बोथ आर हैविंग पॉजिटिव साइन they are eligible to get involved okay when these atomic orbitals or these waves overlap each other that type of interference is called constructive interference that is called what the constructive interference anta karitare okay illi result aagtakanta molecular orbital enagirutte hangadre vmo na abmo na that is bmo bonding molecular orbital generate aagutte ನೋಡಿ ಒಂದು ಎಸ್ ಅಟಾಮಿಕ್ ಆರ್ಬಿಟಲ್ಲು ಇನ್ನೊಂದು ಎಸ್ ಅಟಾಮಿಕ್ ಆರ್ಬಿಟಲ್ಲು ಬೋತ್ ಆರ್ ಹ್ಯಾವಿಂಗ್ ಸೇಮ್ ಫೇಸ್ ವೆನ್ ದೇ ಅಂಡರ್ಗೋಸ್ ಓವರ್ಲ್ಯಾಪಿಂಗ್ ದಟ್ ಈಸ್ ಕಾಲ್ಡ್ ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ವೆನ್ ದ ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ರಿಸಲ್ಟ್ಸ್ ಇಟ್ ರಿಸಲ್ಟ್ಸ್ ಇನ್ ದ ಫಾರ್ಮೇಷನ್ ಆಫ್ ಬಿ ಎಂ ಓ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ ಜನರೇಟ್ ಆಗುತ್ತೆ ಓಕೆ ಬಿ ಎಂ ಓದಲ್ಲಿ ಏನು ಹೇಳಿದೀವಿ ನಾವು ಎಲೆಕ್ಟ್ರಾನ್ ಡೆನ್ಸಿಟಿ ಎಲ್ಲಿರುತ್ತೆ ಇಟ್ ಈಸ್ ಪ್ರೆಸೆಂಟ್ ಇನ್ ಬಿಟ್ವೀನ್ ದ ಇಂಟರ್ ನ್ಯೂಕ್ಲಿಯರ್ ರೀಜನ್ ಇದನ್ನು ಮೋಸ್ಟ್ ಇಂಪಾರ್ಟೆಂಟ್ ನೀವು ನೆನ್ಪಿಟ್ಕೋಬೇಕು ದ ಎಲೆಕ್ಟ್ರಾನ್ ಡೆನ್ಸಿಟಿ ಈಸ್ ಪ್ರೆಸೆಂಟ್ ಇನ್ ಬಿಟ್ವೀನ್ ದಿ ಇಂಟರ್ ನ್ಯೂಕ್ಲಿಯರ್ ಆಕ್ಸಿಸ್ ಇಂಟರ್ ನ್ಯೂಕ್ಲಿಯರ್ ಆಕ್ಸಿಸ್ ಅಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿ ಮ್ಯಾಕ್ಸಿಮಮ್ ಇರುತ್ತೆ ಮ್ಯಾಕ್ಸಿಮಮ್ ಇರೋದ್ರಿಂದನೇ ಅದು ನ್ಯೂಕ್ಲಿಯಸ್ ಕಡೆ ಮೂವ್ ಅಪ್ ಆಗುತ್ತೆ ನ್ಯೂಕ್ಲಿಯರ್ ಕಡೆ ಮೂವ್ ಅಪ್ ಆದಾಗೇನೆ ನಮಗೆ ಬಾಂಡ್ ಫಾರ್ಮೇಷನ್ಗೆ ದಾರಿ ಆಗುತ್ತೆ ಬಾಂಡ್ ಫಾರ್ಮೇಷನ್ ಆಗಲಿಕ್ಕೆ ಇದೇ ಮೂಲ ಕಾರಣ ಓಕೆ ದಿಸ್ ಈಸ್ ಬಿ ಎಂ ಓ ಫಾರ್ಮ್ಡ್ ಬೈ ದಿ ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆಫ್ ಟೂ ಒನ್ನೆಸ್ ಅಟಾಮಿಕ್ ಆರ್ಬಿಟಲ್ಸ್ ಆಫ್ ಟೂ ಆಟಮ್ಸ್ ಏನಾಗ್ತದೆ ಎಂಥ ಆರ್ಬಿಟಲ್ ಅಂತೀವಿ ಇದನ್ನು ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ಲು ಇವುಗಳ ನಡುವಿನ ಓವರ್ಲ್ಯಾಪ್ ಯಾವ ನೇಚರಲ್ಲಾಗಿದೆ ವಾಟ್ ಈಸ್ ದ ನೇಚರ್ ಆಫ್ ಓವರ್ಲ್ಯಾಪಿಂಗ್ ಬಿಟ್ವೀನ್ ದೆಮ್ ದೇ ಓವರ್ಲ್ಯಾಪ್ ಅಲಾಂಗ್ ಮಾಲಿಕ್ಯುಲರ್ ಆಕ್ಸಿಸ್ ಓಕೆ ಟೂ ಎಸ್ ಆರ್ಬಿಟಲ್ಸ್ ದೇ ಆಲ್ವೇಸ್ ಓವರ್ಲ್ಯಾಪ್ ಅಲಾಂಗ್ ಮಾಲಿಕ್ಯುಲರ್ ಆಕ್ಸಿಸ್ ಇಲ್ಲಿ ಸೈಡ್ ವೈಸ್ ಓವರ್ಲ್ಯಾಪ್ ಆಗಲಿಕ್ಕೆ ಯಾವುದೇ ಚಾನ್ಸಸ್ ಇರೋದಿಲ್ಲ ದೇ ಓವರ್ಲ್ಯಾಪ್ ಅಲಾಂಗ್ ದೇರ್ ಮಾಲಿಕ್ಯುಲರ್ ಆಕ್ಸಿಸ್ ಓನ್ಲಿ ಓಕೆ ಇಫ್ ಟೂ ಒನ್ಎಸ್ ಅಟಾಮಿಕ್ ಆರ್ಬಿಟಲ್ಸ್ overlaps along molecular axis they overlap in a constructive interference manner they results in the formation of bmo ಇಲ್ಲಿ ಫಾರ್ಮೇಷನ್ ಆಗಿರೋ bmo ನ ನಾವು ಏನಂತ ಕರಿತೀವಿ sigma 1s bmo ಅಂತ ಕರಿತೀವಿ sigma 1s bonding molecular orbital ಅಂತ ಕರಿತೀವಿ ಅದನ್ನ ಯಾಕೆ ಸಿಗ್ಮಾ ಬಾಂಡ್ ಫಾರ್ಮೇಷನ್ ಆಗಿದೆ ಯಾಕೆಂದರೆ ಎರಡು ಒನ್ ಎಸ್ ಅಟಾಮಿಕ್ ಆರ್ಬಿಟಲ್ಗಳ ನಡುವಿನ ಮಾಲಿಕ್ಯುಲರ್ ಆಕ್ಸಿಸ್ ಓವರ್ಲ್ಯಾಪಿಂಗು ದಟ್ ರಿಸಲ್ಟ್ಸ್ ಇನ್ ದ ಫಾರ್ಮೇಷನ್ ಆಫ್ ಸಿಗ್ಮಾ ಬಾಂಡ್ ಯಾವುದ್ರ ನಡುವೆ ಆಗಿದೆ ಒನ್ ಎಸ್ ಅಟಾಮಿಕ್ ಆರ್ಬಿಟಲ್ ನಡುವೆ ಆಗಿದೆ ಇಸ್ ಇಟ್ ಕ್ಲಿಯರ್ ಓವರ್ಲ್ಯಾಪಿಂಗ್ ಆಫ್ ಸೇಮ್ ಫೇಸ್ ಓವರ್ಲ್ಯಾಪಿಂಗ್ ಆಫ್ ಟೂ ಅಟಾಮಿಕ್ ಆರ್ಬಿಟಲ್ ದಟ್ ಈಸ್ ಟೂ ಒನ್ ಎಸ್ ಅಟಾಮಿಕ್ ಆರ್ಬಿಟಲ್ ಆಫ್ ಟೂ ಆಟಮ್ಸ್ ಅಲಾಂಗ್ ಮಾಲಿಕ್ಯುಲರ್ ಆಕ್ಸಿಸ್ that results in the formation of constructive interference again it results in the formation of bonding molecular orbital which is designated as sigma 1s sigma 1s this is bmo suppose if 1s atomic orbital exist like this positive ide 1s plus another 1s atomic orbital another 1s atomic orbital opposite phase alli ide this is possessing negative sign this is positive sign ee tara overlapping anna nave enanta karitheve constructive antiva destructive antiva excuse these type of overlaps are called destructive interference these type of overlaps are called destructive interference ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆದಾಗ ಬಾಂಡಿಂಗ್ ಬರ್ತದೋ ಆ್ಯಂಟಿ ಬಾಂಡಿಂಗ್ ಬರ್ತದೋ ನೋ ಡೌಟ್ ಇಟ್ ಗಿವ್ಸ್ ಆ್ಯಂಟಿ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ಸ್ ಆ್ಯಂಟಿ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ಸ್ ಆ್ಯಂಟಿ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ಸ್ ನೋಡಿ ಆ್ಯಂಟಿ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ಸ್ ಬಂತು ನಾವು ಹೇಳಿದ್ವಿ ಎ ಬಿ ಎಂ ಓದಲ್ಲಿ ಇನ್ ಬಿಟ್ವೀನ್ ದ ನ್ಯೂಕ್ಲಿಯರ್ ಇಂಟರ್ ನ್ಯೂಕ್ಲಿಯರ್ ರೀಜನಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿ ಇರಲ್ಲ ಅಂತ ಅದೇ ಥರ ಇನ್ ಬಿಟ್ವೀನ್ ದ ಎಲೆಕ್ಟ್ರಾನ್ ಇಂಟರ್ ನ್ಯೂಕ್ಲಿಯರ್ ರೀಜನ್ನಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿ ಇಲ್ಲ ಬಟ್ ಇಟ್ ಈಸ್ ಪ್ರೆಸೆಂಟ್ ಅವೇ ಫ್ರಮ್ ದಿ ಇಂಟರ್ ನ್ಯೂಕ್ಲಿಯರ್ ಆಕ್ಸಿಸ್ ಆರ್ ಇಂಟರ್ ನ್ಯೂಕ್ಲಿಯರ್ ರೀಜನ್
न्यूक्लियस अवे साइडल इलेक्ट्रॉन डेंसिटी इधर इन बिटवीन द इंटर न्यूक्लियर एक्सिस इलेक्ट्रॉन डेंसिटी इरोदिल्ल यावा प्लेस इलेक्ट्रॉन डेंसिटी जीरो इर्तदो आ प्लेस ना वो नोडल प्लेस अथवा नोडल प्लेन अंत करीतीवि अथवा नोडल सर्फेस अंत करीतीवि दट इज द प्लेन वेर द प्रोबेबिलिटी आफ् फाइंडिंग द इलेक्ट्रॉन इज जीरो वेर वि कुड नाट एबल टू हैव एनी टाइप आफ् इलेक्ट्रॉन डेंसिटी हियर ओके ಎಷ್ಟೆಲ್ಲ ಎಷ್ಟು ನೋಡ್ಸ್ ಇದೆ ಇಲ್ಲಿ ಒಂದೇ ಒಂದು ನೋಡ್ಸ್ ಇದೆ ಇಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿ ಇರೋದೇ ಇಲ್ಲ ಓಕೆ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆಗಿದೆ ಎ ಬಿ ಎಂ ಒ ಜನರೇಟ್ ಆಗಿದೆ ಬಟ್ ಈ ಎಸ್ ಎಸ್ ಅಟಾಮಿಕ್ ಆರ್ಬಿಟಲ್ಸ್ ಓವರ್ ಲ್ಯಾಪ್ ಆಗಿರೋದು ಮಾಲಿಕ್ಯುಲರ್ ಆಕ್ಸಿಸಲ್ಲೇ ಓವರ್ ಲ್ಯಾಪ್ ಆಗಿರುತ್ತೆ ಅದಕ್ಕೆ ನಾವೇನಂತ ಕರಿತೀವಿ ಇದನ್ನು ಸಿಗ್ಮಾ ಸ್ಟಾರ್ ಒನ್ ಎಸ್ ಅಂತ ಕರಿತೀವಿ ಸಿಗ್ಮಾ ಸ್ಟಾರ್ ಒನ್ ಎಸ್ ಅಂತ ಕರಿತೀವಿ ಯಾಕೆ ಸ್ಟಾರ್ ಅನ್ನು ರೆಪ್ರೆಸೆಂಟ್ ಮಾಡ್ತೀವಿ ಸ್ಟಾರ್ ಈಸ್ ಟು ರೆಪ್ರೆಸೆಂಟ್ ಇಟ್ ಈಸ್ ಬಿಲಾಂಗ್ಸ್ ಟು ಆ್ಯಂಟಿ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ ನೋಡಿ ನೀವು ಇಲ್ಲಿ ಒಂದನ್ನು ಗಮನಿಸಬೇಕು ಎರಡು ಫಾರ್ಮೇಷನ್ ಆಗಿರೋದು ಬಿ ಎಂ ಒ ಮತ್ತು ಎ ಬಿ ಎಂ ಒ ಫಾರ್ಮೇಷನ್ ಆಗಿರೋದು ಬೈ ದ ಓವರ್ ಲ್ಯಾಪಿಂಗ್ ಆಫ್ ಒನ್ ಎಸ್ ಅಟಾಮಿಕ್ ಆರ್ಬಿಟಲ್ನೇ ಎರಡರಲ್ಲೂ ಒನ್ ಎಸ್ ಅಟಾಮಿಕ್ ಆರ್ಬಿಟಲ್ನೇ ಇನ್ವಾಲ್ವ್ ಆಗಿರೋದು ಆದರೆ ಒಂದು ಕನ್ಸ್ಟ್ರಕ್ಟಿವ್ ಆಗಿ ಓವರ್ ಲ್ಯಾಪ್ ಆಗಿದೆ ಸಿಗ್ಮಾ ಒನ್ ಎಸ್ ಅಂತ ಕರೆದ್ವಿ ಇನ್ನೊಂದು ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆಗಿದೆ ಅದನ್ನು ಸಿಗ್ಮಾ ಸ್ಟಾರ್ ಒನ್ ಎಸ್ ಅಂತ ಕರೆದ್ವಿ ಈ ಥರ ಯಾವುದೇ ಮಾಲಿಕ್ಯುಲರ್ ಆರ್ಬಿಟಲ್ಗಳನ್ನು ನಾವು ರೆಪ್ರೆಸೆಂಟ್ ಮಾಡುವಾಗ ಇಫ್ ಇಟ್ ಓವರ್ ಲ್ಯಾಪ್ಸ್ ಅಲಾಂಗ್ ಕನ್ಸ್ಟ್ರಕ್ಟಿವ್ ಇಟ್ ಈಸ್ ಕಾಲ್ಡ್ ಸಿಗ್ಮಾ ಒನ್ ಎಸ್ ಆರ್ ಇಟ್ ಈಸ್ ರೆಪ್ರೆಸೆಂಟೆಡ್ ವಿತೌಟ್ ಸ್ಟಾರ್ ಇಫ್ ಇಟ್ ಎಂಡ್ರಗೋಸ್ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಇಟ್ ಶುಡ್ ಬಿ ರೆಪ್ರೆಸೆಂಟೆಡ್ ವಿತ್ ಸ್ಟಾರ್ ಅರ್ಥ ಆಯ್ತಾ ವಿತ್ ದ ಸ್ಟಾರ್ ಇದೆ ಅಂದರೆ ನಾವು ಅಂಡರ್ಸ್ಟುಡ್ ಮಾಡ್ಕೋಬೇಕು ಅದು ಎ ಬಿ ಎಂ ಒ ಅಂತ ವಿತೌಟ್ ಸ್ಟಾರ್ ಇದೆ ಅಂದರೆ ಅದು ಬಿ ಎಂ ಒ ಅಂತ ಅರ್ಥ ಮಾಡ್ಕೋಬೇಕು ಓಕೆ ದಿಸ್ ಈಸ್ ರಿಗಾರ್ಡಿಂಗ್ ದಿ ಸಿಗ್ಮಾ ಒನ್ ಎಸ್ ಆ್ಯಂಡ್ ಸಿಗ್ಮಾ ಸ್ಟಾರ್ ಒನ್ ಎಸ್ ಫಾರ್ಮೇಷನ್ ದ ಸೇಮ್ ಥಿಂಗ್ ಈಸ್ ರಿಪೀಟೆಡ್ ಫಾರ್ ಸಿಗ್ಮಾ ಟೂ ಎಸ್ ಆಲ್ಸೋ ಓಕೆ ಇಲ್ಲಿ ನೀವು ಇದೇ ಪ್ಲೇಸಲ್ಲಿ ಟೂ ಎಸ್ ಅಟಾಮಿಕ್ ಆರ್ಬಿಟಲ್ ಅನ್ನಾದರೂ ತಗೊಳ್ಳಿ ನಾಟ್ ಅ ಪ್ರಾಬ್ಲಮ್ ಇಲ್ಲೇನೂ ಆಗೋದಿಲ್ಲ ಸೇಮ್ ಪ್ರೊಸೀಜರ್ ಇದು ಎಸ್ ಆರ್ಬಿಟಲ್ ಇದು ಎಸ್ ಆರ್ಬಿಟಲ್ ಸೇಮ್ ಫೇಸ್ ಓವರ್ ಲ್ಯಾಪ್ ಆಗಿದೆ ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆಗಿದೆ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ ಜನರೇಟ್ ಆಗಿದೆ ಮಾಲಿಕ್ಯುಲರ್ ಆಕ್ಸಿಸಲ್ಲಿ ಓವರ್ ಲ್ಯಾಪ್ ಆಗ್ತವೆ ಇವೆರಡು ಯಾಕೆಂದರೆ ಎರಡು ಎಸ್ ಆರ್ಬಿಟಲ್ ಅಲ್ಲಿ ಸೈಡ್ ವೈಸ್ ಓವರ್ ಲ್ಯಾಪ್ ಆಗಲಿಕ್ಕೆ ಎಸ್ ಆರ್ಬಿಟಲಲ್ಲಿ ಚಾನ್ಸಸ್ಸೇ ಇರೋದಿಲ್ಲ ಅದಕ್ಕೆ ದೇ ಆರ್ ಗೋಯಿಂಗ್ ಟು ಫಾರ್ಮ್ ಸಿಗ್ಮಾ ಬಾಂಡ್ ಯಾವುದ್ರ ನಡುವೆ ಆಗಿದೆ ಸಿಗ್ಮಾ ಬಾಂಡ್ ಟೂ ಎಸ್ ಅಲ್ವಾ ಸೊ ಸಿಂಪ್ಲಿ ವಿ ಕ್ಯಾನ್ ಚೇಂಜ್ ಇಟ್ ಇನ್ ಟು ಟೂ ಎಸ್ ಏನು ಮಾಡ್ತೀವಿ ನಾವು ಅದನ್ನು ಸಿಗ್ಮಾ ಟೂ ಎಸ್ ಅಲ್ವಾ ಇದೇನು ಇಂಡಿಕೇಟ್ ಮಾಡ್ತದೆ ಸಿಗ್ಮಾ ಟೂ ಎಸ್ ಅಂದರೆ ದಿಸ್ ಸಿಗ್ಮಾ ಬಾಂಡ್ ಈಸ್ ಫಾರ್ಮ್ಡ್ ಬೈ ದಿ ಮಾಲಿಕ್ಯುಲರ್ ಆಕ್ಸಿಸ್ ಓವರ್ ಲ್ಯಾಪಿಂಗ್ ಆಫ್ ಟೂ ಎಸ್ ಅಟಾಮಿಕ್ ಆರ್ಬಿಟಲ್ಸ್ ಅಂತ ಎರಡು ಟೂ ಎಸ್ ಅಟಾಮಿಕ್ ಆರ್ಬಿಟಲ್ಲು ಅಲಾಂಗ್ ಮಾಲಿಕ್ಯುಲರ್ ಆಕ್ಸಿಸಲ್ಲಿ ಓವರ್ ಲ್ಯಾಪ್ ಆದಾಗ ನಮಗೆ ಸಿಗ್ಮಾ ಬಾಂಡ್ ಜನರೇಟ್ ಆಗಿದೆ ಅಂತ ಹೇಳುತ್ತೆ ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸಲ್ಲಿ ಓವರ್ ಲ್ಯಾಪ್ ಆಗಿರೋದ್ರಿಂದ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ ಆಗಿರುತ್ತೆ ಅದಕ್ಕೆ ಇದನ್ನು ವಿತೌಟ್ ಸ್ಟಾರೇ ನಾವು ರೆಪ್ರೆಸೆಂಟ್ ಮಾಡಿದ್ದೇವೆ ಇಸ್ ಇಟ್ ಕ್ಲಿಯರ್ ಓಕೆ ದೆನ್ ವಿತ್ ದಿಸ್ ದಿಸ್ ಇಸ್ ರಿಗಾರ್ಡಿಂಗ್ ದಿ ಟೂ ಎಸ್ ಆ್ಯಂಡ್ ಟೂ ಎಸ್ ಬಟ್ ದ ಫೇಸಸ್ ಆರ್ ಡಿಫ್ರೆಂಟ್ ಹಿಯರ್ ದೇ ಕ್ಯಾನ್ ಅಂಡರ್ಗೋ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆಗೋದ್ರಿಂದ ಏನಾಗ್ತದೆ ಇಲ್ಲಿ ದ ಎಲೆಕ್ಟ್ರಾನ್ ಡೆನ್ಸಿಟಿ ಈಸ್ ಮೂವಿಂಗ್ ಅವೇ ಫ್ರಮ್ ದ ನ್ಯೂಕ್ಲಿಯಸ್ ದ ಸೇಮ್ ನೋಡಲ್ ಪ್ಲೇನ್ ಇರುತ್ತೆ ಯಾವುದೇ ರೀತಿ ಚೇಂಜಸ್ ಆಗೋದಿಲ್ಲ ಆ್ಯಂಡ್ ದಿಸ್ ಕ್ಯಾನ್ ಬಿ ರೆಪ್ರೆಸೆಂಟೆಡ್ ಆ್ಯಸ್ ಸಿಗ್ಮಾ ಸ್ಟಾರ್ ಟೂ ಎಸ್ ಸಿಗ್ಮಾ ಸ್ಟಾರ್ ಟೂ ಎಸ್ ಯಾಕೆ ಅಂದರೆ ಇಲ್ಲಿ ಸಿಗ್ಮಾ ಬಾಂಡೇ ಫಾರ್ಮೇಷನ್ ಆಗೋದು ಮಾಲಿಕ್ಯುಲರ್ ಆಕ್ಸಿಸಲ್ಲೇ ಓವರ್ ಲ್ಯಾಪ್ ಆಗೋದು ಬಟ್ ಓವರ್ ಲ್ಯಾಪ್ ಆಗುವಾಗ ಒಂದು ಸೇಮ್ ಫೇಸಲ್ಲಿರುತ್ತೆ ಇನ್ನೊಂದು ಆಪೋಸಿಟ್ ಫೇಸಲ್ಲಿ ಇರುತ್ತೆ ಅಷ್ಟೆ ಒಂದು ಸೇಮ್ ಫೇಸಲ್ಲಿದ್ದಾಗ ಬಿ ಎಮ್ ಒ ಆಪೋಸಿಟ್ ಫೇಸಲ್ಲಿದ್ದಾಗ ಎ ಬಿ ಎಮ್ ಒ ಓಕೆ ದಿಸ್ ಈಸ್ ರಿಗಾರ್ಡಿಂಗ್ ದಿ ಫಾರ್ಮೇಷನ್ ಆಫ್ ಬಿ ಎಮ್ ಒಸ್ ಆ್ಯಂಡ್ ಎ ಬಿ ಎಮ್ ಒಸ್ ಇನ್ಸ್ಟೆಡ್ ಆಫ್ ಎಸ್ ಎಸ್ ಮಿಕ್ಸಿ ಓಕೆ ದೆನ್ ಈಗ ನಮಗೆ ಎರಡು ಥರ ಆರ್ಬಿಟಲ್ಸ್ ಸಿಕ್ತು ಒಂದು ಸಿಗ್ಮಾ ಒನ್ ಎಸ್ ಸಿಗ್ಮಾ ಸ್ಟಾರ್ ಒನ್ ಎಸ್ ಫಾಲೋಡ್ ಬೈ ಸಿಗ್ಮಾ ಟೂ ಎಸ್ ಸಿಗ್ಮಾ ಸ್ಟಾರ್ ಟೂ ಎಸ್ ಇಷ್ಟು ಹೆಂಗೆ ಫಾರ್ಮೇಷನ್ ಆಗ್ತವೆ ಅಂತ ನಾವು ಕಲ್ತೀವಿ ಅಲ್ವಾ ನೆಕ್ಸ್ಟ್ ಸಪೋಸ್ ಇಫ್ ಯು ಟೇಕ್ ಎನ್ ಎಕ್ಸಾಂಪಲ್ ಆಫ್ ಎನ್ ಟೂ ಮಾಲಿಕ್ಯೂಲ್ ನೈಟ್ರೋಜನ್ ಮಾಲಿಕ್ಯೂಲ್ ಫಾರ್ಮೇಷನ್ ಆಗೋದನ್ನು ತಗೊಂಡಿದ್ದೀವಿ ಅಂದ್ಕೊಡ್ರಪ್ಪ ಎನ್ ಟೂ ಇಲ್ಲಿ ನೋಡಿ ನಾವು ಹೇಳಿದ್ದೇವೆ ಅಕಾರ್ಡಿಂಗ್ ಟು ವಿ ಬಿ ಟಿ ಇಫ್
in between any two atoms. If there is a only one bond, means that is always a sigma bond on theory. If there will be a two bonds, in which one bond is always a sigma and remaining will be pi anta helidare. Here we have how many bonds? Here we have three bonds. Out of three bonds, one bond is always a sigma bond. One bond sigma bond agirlikke beku, adu aadmele eradu bonds pi bonds agirutte. ಇವಾಗ ನೋಡೋಣ ನೈಟ್ರೋಜನ್ ನೀವು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಕನ್ಸಿಡರ್ ಮಾಡ್ಕೊಡ್ರಪ್ಪ ಆಟಮಿಕ್ ನಂಬರ್ 7 ಏನ್ರಿ ಓಕೆ 1s2 2s2 2p3 ಬರ್ತದೆ 2p3 ಕಾನ್ಫಿಗರೇಷನ್ ಬೋತ್ ದಿ ನೈಟ್ರೋಜನ್ ಆಟಮ್ಸ್ ಆರ್ ಹ್ಯಾವಿಂಗ್ ಸೇಮ್ 2p3 ಕಾನ್ಫಿಗರೇಷನ್ 2px 2py 2pz ಅನ್ಕೊಂಡು2px 2py 2pz ಓಕೆ ನೋಡಿ ನೈಟ್ರೋಜನಲ್ಲಿ 2p3 ಇರುತ್ತೆ ಇನ್ನೊಂದು ನೈಟ್ರೋಜನಲ್ಲೂ ಕೂಡ 2p3 ಇರುತ್ತೆ ಏನಾಗುತ್ತೆ ಈಗ 1 1 1 ಅಲ್ವಾ ಅಕಾರ್ಡಿಂಗ್ ಟು ಹುನ್ಸ್ ರೂಲ್ 1 ನೋಡಿ ಇವಿಷ್ಟರಲ್ಲಿ ಮೂರು ಬಾಂಡ್ಸ್ ಜನರೇಟ್ ಆಗಿದೆ ಅಂತಂದರೆ ಅದರಲ್ಲಿ ಎರಡು ಪೈ ಬಾಂಡ್ ಇದೆ ಒಂದು ಸಿಗ್ಮಾ ಬಾಂಡ್ ಇದೆ ಇವು ಮೂರಲ್ಲಿ px py pz ಯಾವುದೇ ಎರಡು ಅಟಾಮಿಕ್ ಆರ್ಬಿಟಲ್ಗಳ ನಡುವೆ ಸೇಮ್ ಸಿಮೆಟ್ರಿ ಇರತಕ್ಕಂಥ ಅಟಾಮಿಕ್ ಆರ್ಬಿಟಲ್ಗಳ ನಡುವೆ ನಾವು ಸಿಗ್ಮಾ ಬಾಂಡ್ ಜನರೇಷನ್ ಮಾಡ್ಬೋದು ಐದರ್ ಬಿಟ್ವೀನ್ px ಆ್ಯಂಡ್ px ಬಿಟ್ವೀನ್ py ಆ್ಯಂಡ್ py ಬಿಟ್ವೀನ್ pz ಆ್ಯಂಡ್ pz ಯಾವುದ್ರ ನಡುವೆ ಆದರೂ ಫಾರ್ಮೇಷನ್ ಮಾಡ್ಬೋದು ಯಾಕೆಂದರೆ ದೀಸ್ ಆರ್ ಆಲ್ ಇನ್ ಹ್ಯಾವಿಂಗ್ ಸೇಮ್ ಎನರ್ಜಿ ಒಂದು ಅಟಾಮಿಕ್ ಆರ್ಬಿಟಲ್ ಇದೇನು ಪಿ ಅಟಾಮಿಕ್ ಆರ್ಬಿಟಲ್ ಇದೆ ಅಲ್ವಾ ಇದರಲ್ಲಿರ್ತಕ್ಕಂಥ ಎಲ್ಲ ಆರ್ಬಿಟಲ್ಸ್ಗಳಿಗೂ ಸೇಮ್ ಎನರ್ಜಿ ಇರ್ತದೆ ಅದಕ್ಕೆ ಇದರಲ್ಲಿ ಯಾವುದಾದ್ರೂ ಕೂಡ ರಿಮೈನಿಂಗ್ ಅಟಾಮಿಕ್ ಆರ್ಬಿಟಲ್ ಜೊತೆ ಕಂಬೈನ್ ಆಗಿಬಿಟ್ಟು ಸಿಗ್ಮಾ ಬಾಂಡನ್ನು ಫಾರ್ಮೇಷನ್ ಮಾಡ್ಬೋದು ಐದರ್ px ವಿತ್ px py ವಿತ್ py ಆರ್ pz ವಿತ್ pz ಯಾವುದ್ರ ಜೊತೆನಾದರೂ ಕಂಬೈನ್ ಆಗಿ ಒಂದನ್ನು ಸಿಗ್ಮಾ ಬಾಂಡನ್ನು ಫಾರ್ಮೇಷನ್ ಮಾಡ್ಬೋದು ಓಕೆ ರಿಮೈನಿಂಗ್ ಎರಡು ಇರುತ್ತಲ್ಲ ಅವು ವೈ ಬಾಂಡ್ಸನ್ನು ಜನರೇಟ್ ಮಾಡ್ತವೆ ಓಕೆ ಬಟ್ ಫಾರ್ ಅವರ್ ಕನ್ವೀನಿಯನ್ಸಿ ವಿ ಕನ್ಸಿಡರ್ ಯೂಶಲಿ pz ಅಟಾಮಿಕ್ ಆರ್ಬಿಟಲ್ಲು ಅಲಾಂಗ್ ದ ಮಾಲಿಕ್ಯುಲರ್ ಆಕ್ಸಸ್ ಇರುತ್ತೆ ಅದರ ಓರಿಯೆಂಟೇಷನ್ ಅಲಾಂಗ್ ದಿ ಮಾಲಿಕ್ಯುಲರ್ ಆಕ್ಸಸ್ ಓರಿಯೆಂಟೇಷನ್ ಇರುತ್ತೆ ಅದಕ್ಕೆ ನಾವು pz ಅಟಾಮಿಕ್ ಆರ್ಬಿಟಲನ್ನೇ ಕನ್ಸಿಡರ್ ಮಾಡೋಣ ಓಕೆ pz ಕನ್ಸಿಡರ್ ಮಾಡಬೇಕಂತ ರೂಲ್ ಇಲ್ಲ ಯು ಕ್ಯಾನ್ ಕನ್ಸಿಡರ್ py ಆಲ್ಸೋ px ಆಲ್ಸೋ ಓಕೆ ಬಟ್ ಅವರ್ ಕನ್ವೀನಿಯನ್ಸಿ ವಿ ಕ್ಯಾನ್ ಕನ್ಸಿಡರ್ pz ಅಟಾಮಿಕ್ ಆರ್ಬಿಟಲ್ ಓಕೆ pz ಅಟಾಮಿಕ್ ಆರ್ಬಿಟಲ್ ಆಫ್ pz ಅಟಾಮಿಕ್ ಆರ್ಬಿಟಲ್ ಆಫ್ ಒನ್ ಆಟಮ್ ವಿಚ್ ಓವರ್ ಲ್ಯಾಪ್ಸ್ ವಿತ್ pz ಅಟಾಮಿಕ್ ಆರ್ಬಿಟಲ್ ಆಫ್ pz ಅಟಾಮಿಕ್ ಆರ್ಬಿಟಲ್ ಆಫ್ ದಿಸ್ ಇಸ್ 2pz ದಿಸ್ ಇಸ್ ಅಗೈನ್ 2pz ನೋಡಿ ದಿಸ್ ಇಸ್ ರಿಲೇಟೆಡ್ ಟು ಒನ್ ಆಟಮ್ ದಿಸ್ ಇಸ್ ರಿಲೇಟೆಡ್ ಟು ಅನದರ್ ಆಟಮ್ ಎರಡು ಆಟಮ್ಗಳದ್ದು ಒಂದೊಂದು pz ಅಟಾಮಿಕ್ ಆರ್ಬಿಟಲ್ಗಳನ್ನ ತಗೊಂಡಿದ್ದೀವಿ ಇವು ಸೇಮ್ ಫೇಸಲ್ಲಿ ಇರೋದ್ರಿಂದ ಸೇಮ್ ಫೇಸಲ್ಲಿ ಇರೋದ್ರಿಂದ ದೇ ಅಂಡರ್ಗೋಸ್ ಓವರ್ಲ್ಯಾಪಿಂಗ್ ಅಲಾಂಗ್ ಮಾಲಿಕ್ಯುಲರ್ ಆಕ್ಸಿಸ್ ದೇ ಅಂಡರ್ಗೋಸ್ ಹೆಡ್ ಆನ್ ಓವರ್ಲ್ಯಾಪಿಂಗ್ ಅವುಗಳ ನಡುವೆ ಆಕ್ಸಿಯಲ್ ಓವರ್ಲ್ಯಾಪ್ ಆಗ್ತದೆ ಅಥವಾ ಹೆಡ್ ಆನ್ ಓವರ್ಲ್ಯಾಪ್ ಆಗ್ತದೆ ಅಥವಾ ಮಾಲಿಕ್ಯುಲರ್ ಆಕ್ಸಿಸ್ ಓವರ್ಲ್ಯಾಪ್ ಆಗ್ತದೆ ಎಲ್ಲಾನು ಒಂದೇನೆ ಇವುಗಳ ನಡುವೆ ಮಾಲಿಕ್ಯುಲರ್ ಆಕ್ಸಿಸ್ ಓವರ್ಲ್ಯಾಪ್ ಆಗಿಬಿಟ್ಟು ಏನು ಫಾರ್ಮೇಷನ್ ಆಗ್ತದೆ ನಾವಿಲ್ಲಿ ಏನು ಅಬ್ಸರ್ವ್ ಮಾಡಬೇಕು ವೆದರ್ ದ ಅಟಾಮಿಕ್ ಆರ್ಬಿಟಲ್ಸ್ ಆರ್ ಎಕ್ಸಿಸ್ಟ್ ವಿತ್ ದ ಸೇಮ್ ಫೇಸ್ ಆರ್ ನಾಟ್ ವೆದರ್ ಶುಡ್ ಪೊಸೆಸ್ ದ ಸೇಮ್ ಸೈನ್ ಆರ್ ನಾಟ್ ನೋಡಿ ಇದು ಪಾಸಿಟಿವ್ ಸೈನ್ ಇದೆ ಇದು ಪಾಸಿಟಿವ್ ಸೈನ್ ಇದೆ ಬೋತ್ ಆರ್ ಇನ್ ಅ ಸೇಮ್ ಫೇಸ್ ನಾವು ಇವುಗಳ ನಡುವೆ ಇಂಟರ್ಫರೆನ್ಸನ್ನು ಮಾಡಿದರೆ ನಮಗೇನು ಫಾರ್ಮೇಷನ್ ಆಗುತ್ತೆ ನೋಡಿ ಈ ಥರ ಫಾರ್ಮೇಷನ್ ಆಗುತ್ತೆ 2pz atomic orbital of one atom overlaps with 2pz atomic orbital of another atom along constructive interference. ಇಲ್ಲಿ ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆಗುತ್ತೆ ಯಾಕೆಂದರೆ ಇವೆರಡು ಸೇಮ್ ಫೇಸಲ್ಲಿದೆ ಓಕೆ ನಮಗೆ ಈ ಥರ ಶೇಪ್ ಜನರೇಟ್ ಆಗುತ್ತೆ ಇಲ್ಲಿ ನೋಡಿ ದ ಎಲೆಕ್ಟ್ರಾನ್ ಡೆನ್ಸಿಟಿ ಜನರೇಟ್ ಆಗೋದೇನಿಲ್ಲ ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆದರೆ BMO ತಾನೇ ಹಿಯರ್ BMO ಈಸ್ ಜನರೇಟೆಡ್ BMO ಈಸ್ ಜನರೇಟೆಡ್ BMO ಜನರೇಟ್ ಆಗಿದೆ ಓಕೆ ನೋ ಪ್ರಾಬ್ಲಮ್ ದ ಎಲೆಕ್ಟ್ರಾನ್ ಡೆನ್ಸಿಟಿ ಯಾವುದ್ರ ನಡುವೆ ಇರುತ್ತೆ
in between the internuclear region. ಇದೊಂದು ನ್ಯೂಕ್ಲಿಯಸ್, ಇದೊಂದು ನ್ಯೂಕ್ಲಿಯಸ್. ಎರಡು ನ್ಯೂಕ್ಲಿಯಸ್ಗಳ ನಡುವೆ ಎಲೆಕ್ಟ್ರಾನ್ ಡೆನ್ಸಿಟಿ ಇರ್ತದೆ, ಅವೇ ಫ್ರಮ್ ದ ನ್ಯೂಕ್ಲಿಯಸ್ ಇರಲ್ಲ. ನೆನಪಿಟ್ಕೊಳ್ಳಿ ಇದನ್ನ, ಅದಕ್ಕೆ ಇದನ್ನ ಬಿ ಎಂ ಒ ಅಂತ ಕರಿತೇವೆ. ಓಕೆ, ದಿಸ್ ಬಿ ಎಂ ಒ ಈಸ್ ಫಾರ್ಮ್ಡ್ ಬೈ ದಿ ಆಕ್ಸಿಯಲ್ ಓವರ್ ಲ್ಯಾಪಿಂಗ್ ಆಫ್ ವಿಚ್ ಅಟಾಮಿಕ್ ಆರ್ಬಿಟಲ್? ವಿ ಅಟಾಮಿಕ್ ಆರ್ಬಿಟಲ್ ಅಲ್ವಾ. ಅದಕ್ಕೆ ನಾವು ಇದನ್ನ ಏನಂತ ತಗೋಬಹುದು, ಸಿಗ್ಮಾ ಟು ಪಿ ಝೆಡ್ ಅಂತ ತಗೋಬಹುದಾ, ಸಿಗ್ಮಾ ಟು ಪಿ ಝೆಡ್ ಅಟಾಮಿಕ್ ಆರ್ಬಿಟಲ್ ಅಂತ ತಗೋಬಹುದಾ. ಯಾಕೆಂದ್ರೆ ದಿಸ್ ಇಸ್ ಸಿಗ್ಮಾ ಬಾಂಡ್ ಫಾರ್ಮ್ಡ್ ಬೈ ದಿ ಮಾಲಿಕ್ಯುಲರ್ ಆಕ್ಸಿಸ್ ಓವರ್ ಲ್ಯಾಪಿಂಗ್ ಆಫ್ ಟೂ ಪಿ ಝೆಡ್ ಅಟಾಮಿಕ್ ಆರ್ಬಿಟಲ್ಸ್ ಅಲ್ವಾ. ಅದಕ್ಕೆ ಇದನ್ನ ಸಿಗ್ಮಾ ಟು ಪಿ ಝೆಡ್ ಬಿ ಎಂ ಒ ಅಂತ ಕರಿತೀವಿ. ಕ್ಲಿಯರ್ ಅಪ್ಪ? ಎಸ್. ನೆಕ್ಸ್ಟ್, ಸಪೋಸ್ ದೀಸ್ ಟು ಪಿ ಅಟಾಮಿಕ್ ಆರ್ಬಿಟಲ್ಸ್ ಇಂಟ್ರಾಕ್ಟ್ ವಿತ್, ದಿಸ್ ಇಸ್ ಟು ಪಿ ಝೆಡ್ ಅಗೈನ್ ವಿತ್ ಟು ಪಿ ಝೆಡ್. ನೋಡಿ, ದಿಸ್ ಇಸ್ ಪಾಸಿಟಿವ್ ಸೈನ್, ದಿಸ್ ಇಸ್ ನೆಗೆಟಿವ್ ಸೈನ್, ದ ಫೇಸಸ್ ಆರ್ ಡಿಫ್ರೆಂಟ್ ಹಿಯರ್. ಈ ಥರ ವೇವ್ಸ್ಗಳ ನಡುವಿನ ಕಾಂಬಿನೇಷನ್ನು ದಟ್ ಲೀಡ್ಸ್ ಟು ದ ಫಾರ್ಮೇಷನ್ ಆಫ್ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್. ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆದಾಗ ಯಾವುದು ನಮಗೆ ಜನರೇಟ್ ಆಗೋದು, ಬಿ ಎಂ ಒನ ಎ ಬಿ ಎಂ ಒನ? ಇಟ್ ರಿಸಲ್ಟ್ಸ್ ಇನ್ ದ ಫಾರ್ಮೇಷನ್ ಆಫ್ ಬಿ ಎಂ ಒ. ಹೌದಾ? ನೋ, ಇಟ್ ಈಸ್ ರಾಂಗ್. ಇಟ್ ರಿಸಲ್ಟ್ಸ್ ಇನ್ ದ ಫಾರ್ಮೇಷನ್ ಆಫ್ ಎ ಬಿ ಎಂ ಒ. ಓಕೆ, ಎ ಬಿ ಎಂ ಒ ನಮಗೆ ಜನರೇಟ್ ಆಗುತ್ತೆ ಇಲ್ಲಿ. ನೋಡಿ, ಇಲ್ಲಿ ಎ ಬಿ ಎಂ ಒ ಜನರೇಟ್ ಆಗುತ್ತೆ. ಯಾಕೆಂದರೆ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಇದೆ. ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಯಾಕಾಗುತ್ತೆ, ಅಟಾಮಿಕ್ ಆರ್ಬಿಟಲ್ಸು ಡಿಫ್ರೆಂಟ್ ಫೇಸಸ್ಸಲ್ಲಿದೆ ಅದಕ್ಕೆ. ಓಕೆ, ರಿಸಲ್ಟಿಂಗ್ ಇನ್ ಆ್ಯಂಟಿಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್. ಹೇಳಿದ್ದೇವೆ ಆ್ಯಂಟಿಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿ ಇನ್ ಬಿಟ್ವೀನ್ ದ ನ್ಯೂಕ್ಲೇ ಇರಲ್ಲ, ಇಟ್ ಈಸ್ ಪ್ರೆಸೆಂಟ್ ಅವೇ ಫ್ರಮ್ ದ ನ್ಯೂಕ್ಲೇ ಅಂತ ಹೇಳಿದ್ದೀವಿ ಅಲ್ವಾ. ನೋಡಿ, ಇವೆರಡು ನ್ಯೂಕ್ಲಿಯೈಗಳು, ಇದರದ್ದು ಅವೇ ಫ್ರಮ್ ದ ನ್ಯೂಕ್ಲೇ ಎಲೆಕ್ಟ್ರಾನ್ ಡೆನ್ಸಿಟಿ ಹೋಗಿದೆ. ಓಕೆ, ದಿಸ್ ಲೀಡ್ಸ್ ಟು ದ ಫಾರ್ಮೇಷನ್ ಆಫ್, ಇದು ಕೂಡ ಸಿಗ್ಮಾ ಬಾಂಡೇನೆ, ನೋ ಡೌಟ್. ಇಲ್ಲೂ ಕೂಡ ಸಿಗ್ಮಾ ಬಾಂಡೇ ಫಾರ್ಮೇಷನ್ ಆಗೋದು. ಆದರೆ ಎ ಬಿ ಎಂ ಒ ಆಗಿರೋದ್ರಿಂದ ಇದನ್ನು ನಾವು ಸಿಗ್ಮಾ ಸ್ಟಾರ್ ಟು ಪಿ ಝೆಡ್ ಅಟಾಮಿಕ್ ಸಾರಿ ಮಾಲಿಕ್ಯುಲರ್ ಆರ್ಬಿಟಲ್ ಅಂತ ಕರಿತೀವಿ. ದಿಸ್ ಇಸ್ ಸಿಗ್ಮಾ ಟು ಪಿ ಝೆಡ್ ಅಟಾಮಿಕ್ ಆರ್ಬಿಟಲ್, ದಿಸ್ ಇಸ್ ಸಿಗ್ಮಾ ಸ್ಟಾರ್ ಟು ಪಿ ಝೆಡ್ ಅಟಾಮಿಕ್ ಆರ್ಬಿಟಲ್ ನಮಗೆ, ಸಾರಿ ಮಾಲಿಕ್ಯುಲರ್ ಆರ್ಬಿಟಲ್. ಇಲ್ಲಿ ಮತ್ತೆರಡು ಮಾಲಿಕ್ಯುಲರ್ ಆರ್ಬಿಟಲ್ ಸಿಕ್ಕು ನಮಗೆ. ಇನ್ನೊಂದು ಯಾವುದು, ಸಿಗ್ಮಾ ಟು ಪಿ ಝೆಡ್ ಎಂ ಒ ಫಾಲೋಡ್ ಬೈ ಸಿಗ್ಮಾ ಸ್ಟಾರ್ ಟು ಪಿ ಝೆಡ್ ಎಂ ಒ, ಮತ್ತೆ ಎರಡು ಮಾಲಿಕ್ಯುಲರ್ ಆರ್ಬಿಟಲ್ಸ್ ಸಿಕ್ಕು. ಇಲ್ಲಿ ನಾವು ನೋಡ್ಸನ್ನು ನೋಡೋದಾದರೆ, ನೋಡ್ಸ್, ನೋಡ್ಸ್ ಅಂದರೆ ಏನು ಹೇಳಿದ್ದೆ ನಾನು, ನೋಡ್ ಇಸ್ ಅ ಪ್ಲೇನ್ ವೇರ್ ದ ಪ್ರಾಬಬಿಲಿಟಿ ಆಫ್ ಫೈಂಡಿಂಗ್ ದ ಎಲೆಕ್ಟ್ರಾನ್ ಇಸ್ ಝೀರೋ. ಆ ಪ್ಲೇಸಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿ ಇರೋದಿಲ್ಲ. ಓಕೆ, ಇಲ್ಲಿ ನೋಡಿ, ಈ ಪ್ಲೇಸಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿ ಇದೆಯಾ? ಇಲ್ಲ. ದಿಸ್ ಈಸ್ ಒನ್ ನೋಡ್. ಈ ಪ್ಲೇಸಲ್ಲಿ ಇದೆಯಾ? ನೋ, ದಿಸ್ ಈಸ್ ಅನದರ್ ನೋಡ್. ಓಕೆ, ಹೌ ಮೆನಿ ನೋಡ್ಸ್ ಆರ್ ದೇರ್ ಹಿಯರ್? ಟೂ ನೋಡ್ಸ್. ಓಕೆ, ಸಿಗ್ಮಾ ಟು ಪಿ ಝೆಡ್ ಅಟಾಮಿಕ್ ಸಾರಿ ಮಾಲಿಕ್ಯುಲರ್ ಆರ್ಬಿಟಲ್ ಅಲ್ಲಿ ವಿ ಆರ್ ಗೋಯಿಂಗ್ ಟು ಹ್ಯಾವ್ ಟೂ ನೋಡ್ಸ್. ಓಕೆ, ನೆಕ್ಸ್ಟ್, ಇನ್ ಎ ಬಿ ಎಂ ಒ ದಟ್ ಮೀನ್ಸ್ ಸಿಗ್ಮಾ ಸ್ಟಾರ್ ಟು ಪಿ ಝೆಡ್ ಅಟಾಮಿಕ್ ಆರ್ಬಿಟಲ್ಸ್ ಅಲ್ಲಿ ನೋಡ್ಸ್ ಎಷ್ಟು ಬರುತ್ತೆ ನೋಡಿ. ದಿಸ್ ಈಸ್ ಒನ್ ನೋಡ್, ದಿಸ್ ಈಸ್ ಅನದರ್ ನೋಡ್, ಇನ್ ಬಿಟ್ವೀನ್ ದ ನ್ಯೂಕ್ಲಿಯರ್ ಆಕ್ಸಸ್ ಒನ್ ಮೋರ್ ನೋಡ್. ಹೌ ಮೆನಿ ನೋಡ್ಸ್ ಆರ್ ದೇರ್ ಹಿಯರ್? ವಿ ಹ್ಯಾವ್ ತ್ರೀ ನೋಡ್ಸ್. ಸಿಂಪ್ಲಿ ನೆನ್ಪಿಟ್ಕೊಳ್ಳಿ, ನೋಡ್ಸ್ ಅಂದರೆ ಆ ಪ್ಲೇಸಲ್ಲಿ ಎಲೆಕ್ಟ್ರಾನ್ಸ್ ಇರಲ್ಲ ಅಂತ. ಓಕೆ, ಎಲೆಕ್ಟ್ರಾನ್ ಡೆನ್ಸಿಟಿ ಆಟ್ ದಟ್ ಪ್ಲೇಸ್ ಈಸ್ ಝೀರೋ. ಓಕೆ, ದೋಸ್ ವರ್ ಕಾಲ್ಡ್ ನೋಡ್ಸ್. ಓಕೆ, ನಮಗೆ ಇವಾಗ ಮತ್ತೆರಡು ಮಾಲಿಕ್ಯುಲರ್ ಆರ್ಬಿಟಲ್ಸ್ ಸಿಕ್ವು. ಮಾಲಿಕ್ಯುಲರ್ ಆರ್ಬಿಟಲ್ ಡೆಸಿಗ್ನೇಷನ್ಸ್ ಯಾವುದು? ಒಂದು ಸಿಗ್ಮಾ ಟು ಪಿ ಝೆಡ್ ಫಾಲೋಡ್ ಬೈ ಸಿಗ್ಮಾ ಸ್ಟಾರ್ ಟು ಪಿ ಝೆಡ್. ಓಕೆನಪ್ಪ, ಈಸ್ ಇಟ್ ಕ್ಲಿಯರ್? ಸಿಗ್ಮಾ ಟು ಪಿ ಝೆಡ್ ಫಾಲೋಡ್ ಬೈ ಸಿಗ್ಮಾ ಸ್ಟಾರ್ ಟು ಪಿ ಝೆಡ್. ಓಕೆನಾ, ಸಿಗ್ಮಾ ಟು ಪಿ ಝೆಡ್ ಆ್ಯಂಡ್ ಸಿಗ್ಮಾ ಸ್ಟಾರ್ ಟು ಪಿ ಝೆಡ್. ನಾವು ಎಷ್ಟು ಮಾಲಿಕ್ಯುಲರ್ ಆರ್ಬಿಟಲ್ಸ್ ಆಯಿತು? ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್. ಸಿಗ್ಮಾ ಒನ್ ಎಸ್, ಸಿಗ್ಮಾ ಸ್ಟಾರ್ ಒನ್ ಎಸ್, ಸಿಗ್ಮಾ ಟು ಎಸ್, ಸಿಗ್ಮಾ ಸ್ಟಾರ್ ಟು ಎಸ್, ಸಿಗ್ಮಾ ಟು ಪಿ ಝೆಡ್, ಸಿಗ್ಮಾ ಸ್ಟಾರ್ ಟು ಪಿ ಝೆಡ್. ಇಲ್ಲಿ ಯಾವ್ಯಾವಕ್ಕೆ ಸ್ಟಾರ್ ಇದೆ ಅವೆಲ್ಲವೂ ಆ್ಯಂಟಿಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ಸ್, ಯಾವ್ಯಾವಕ್ಕೆ ಸ್ಟಾರ್ ಇಲ್ಲ ಅವೆಲ್ಲವೂ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ಸ್. ನೆನ್ಪಿಟ್ಕೊಬೇಕು. ಓಕೆ, ಓಕೆ, ದೆನ್ ಇಟ್ ಈಸ್ ರಿಗಾರ್ಡಿಂಗ್ ದಿ ಸಿಗ್ಮಾ ಮಾಲಿಕ್ಯುಲರ್ ಆರ್ಬಿಟಲ್ಸ್. ಈ ಮೂರು ವೇದಲ್ಲಿ
ನಾವು ಸಿಗ್ಮಾ ಬಾಂಡ್ಸ್ ಅನ್ನು ಫಾರ್ಮೇಷನ್ ಮಾಡ್ಬೋದು. ದೆನ್ ಫಾರ್ಮೇಷನ್ ಆಫ್ ಪೈ ಮಾಲಿಕ್ಯುಲರ್ ಆರ್ಬಿಟಲ್ಸ್, ಫಾರ್ಮೇಷನ್ ಆಫ್ ಪೈ ಮಾಲಿಕ್ಯುಲರ್ ಆರ್ಬಿಟಲ್ಸ್. ಯಾವ ಥರ ಫಾರ್ಮೇಷನ್ ಮಾಡ್ತೀವಿ ಇದನ್ನು ನಾವು ಪೈ ಮಾಲಿಕ್ಯುಲರ್ ಆರ್ಬಿಟಲ್ಸನ್ನು ನೋಡಿ. ನಾವು ಅವಾಗಲೇ ಹೇಳಿದ್ವಿ ಪಿ ಎಕ್ಸ್ ಪಿ ವೈ ಪಿ ಝಡ್ ಇರುತ್ತೆ, ಅದರಲ್ಲಿ ಯಾವುದಾದ್ರೂ ಒಂದು ಅಟಾಮಿಕ್ ಆರ್ಬಿಟಲ್ ಸಿಗ್ಮಾ ಬಾಂಡ್ ಫಾರ್ಮೇಷನ್ಗೆ ಹೋಗ್ಬಿಡುತ್ತೆ ಆ್ಯಂಡ್ ವಿ ಲೆಫ್ಟ್ ವಿತ್ ಟೂ ಮೋರ್ ಅಟಾಮಿಕ್ ಆರ್ಬಿಟಲ್ಸ್. ಹೌದಲ್ವಾ? ಯಾವ್ಯಾವ್ದು ಉಳ್ಕೊಂಡಿದೆ ಇವಾಗ? ಪಿ ಎಕ್ಸ್ ಉಳ್ಕೊಂಡಿದೆ, ಫಾಲೋಡ್ ಬೈ ಪಿ ವೈ ಆ್ಯಂಡ್ ಪಿ ವೈ ಅಟಾಮಿಕ್ ಆರ್ಬಿಟಲ್ ಉಳ್ಕೊಂಡಿದೆ. ಈ ಎರಡೂ ಅಟಾಮಿಕ್ ಆರ್ಬಿಟಲ್ಗಳ ನಡುವಿನ ಇಂಟ್ರ್ಯಾಕ್ಷನ್ನು ದಟ್ ಲೀಡ್ಸ್ ಟು ದ ಫಾರ್ಮೇಷನ್ ಆಫ್ ಪೈ ಮಾಲಿಕ್ಯುಲರ್ ಆರ್ಬಿಟಲ್ಸ್. ಪೈ ಮಾಲಿಕ್ಯುಲರ್ ಆರ್ಬಿಟಲ್ಸ್ಗಳನ್ನು ಫಾರ್ಮೇಷನ್ ಮಾಡುತ್ತೆ. ಓಕೆ, ನೋಡೋಣ. ಫಸ್ಟ್ ಪಿ ಎಕ್ಸನ್ನು ತಗೊಳ್ಳಿ. ದಿಸ್ ಇಸ್ ಪಿ ಎಕ್ಸ್, ದಿಸ್ ಇಸ್ ಪಿ ಎಕ್ಸ್ ಅಟಾಮಿಕ್ ಆರ್ಬಿಟಲ್, ದಿಸ್ ಇಸ್ ಅನದರ್ ಪಿ ಎಕ್ಸ್ ಅಟಾಮಿಕ್ ಆರ್ಬಿಟಲ್. ಓಕೆ, ಬೋತ್ ಓವರ್ ಲ್ಯಾಪ್ ಅಲಾಂಗ್, ನೋಡಿ, ಸೇಮ್ ಫೇಸ್, ಸೇಮ್ ಫೇಸ್. ಓವರ್ ಲ್ಯಾಪ್ ಆದರೆ ಎಂಥ ಇಂಟರ್ಫರೆನ್ಸ್ ಅಂತೀರಿ? ಕನ್ಸ್ಟ್ರಕ್ಟಿವ್ ಆರ್ ಡಿಸ್ಟ್ರಕ್ಟಿವ್? ನೋ ಡೌಟ್ ಇಟ್ ಈಸ್ ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್, ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್. ಬಟ್ ಹಿಯರ್ ದೇರ್ ಈಸ್ ನೋ ಪಾಸಿಬಿಲಿಟಿ ಆಫ್ ಫಾರ್ಮಿಂಗ್ ಅ ಸಿಗ್ಮಾ ಬಾಂಡ್. ಸಿಗ್ಮಾ ಬಾಂಡನ್ನು ಫಾರ್ಮೇಷನ್ ಮಾಡೋಕ್ಕಾಗಲ್ಲ. ಓಕೆ, ಅವು ಈ ಥರ ಅರೇಂಜ್ ಆಗಿದೆ ದಟ್ ಈಸ್ ಪಾಸಿಬಲ್ ಟು ಫಾರ್ಮ್ ಓನ್ಲಿ ಅ ಪೈ ಬಾಂಡ್ಸ್. ಲ್ಯಾಟ್ರಲ್ ಓವರ್ ಲ್ಯಾಪಿಂಗ್ ಈಸ್ ಪಾಸಿಬಲ್ ಹಿಯರ್, ಲ್ಯಾಟ್ರಲ್ ಓವರ್ ಲ್ಯಾಪಿಂಗ್. ಈ ಥರ ನಾವು ಆಟೋಮಿಕ್ ಆರ್ಬಿಟಲ್ಸ್ಗಳನ್ನು ಪ್ಲೇಸ್ ಮಾಡಿದಾಗ ಲ್ಯಾಟ್ರಲ್ ಓವರ್ ಲ್ಯಾಪಿಂಗಿಗೆ ಅವು ಫೇವರಬಲ್ ಮಾಡ್ತವೆ. ಈ ಥರ ಪಿ ಆರ್ಬಿಟಲ್ಸನ್ನು ಓವರ್ ಲ್ಯಾಪ್ ಮಾಡಿದಾಗ ದಟ್ ಸ್ಪೆಸಿಫೈಸ್ ಫಾರ್ ದ ಫಾರ್ಮೇಷನ್ ಆಫ್ ಸಿಗ್ಮಾ ಬಾಂಡ್. ಇದು ಪೈ ಬಾಂಡ್ಗೆ ಫೇವರಬಲ್ ಕಂಡೀಷನ್. ಓಕೆ, ನೆಕ್ಸ್ಟ್ ಇವುಗಳ ನಡುವೆ ಏನಾಗ್ತದೆ? ಪೈ ಬಾಂಡ್ ಫಾರ್ಮೇಷನ್ ಆಗ್ತದೆ. ಪೈ ಬಾಂಡ್ ಫಾರ್ಮೇಷನ್ ಆಗಿ ನಮ್ಗೆ ಏನು ಬರುತ್ತೆ? ನೋಡಿ, ಈ ಥರ ನಮಗೆ ಎಲೆಕ್ಟ್ರಾನ್ ಡೆನ್ಸಿಟಿ ಅಥವಾ BMO ಜನರೇಟ್ ಆಗುತ್ತೆ. ಇದು ಯಾಕೆ ಈ ಥರ ಕರೀತಾರೆ ಅಂತಂದರೆ, ನೋಡಿ, ಪಿ ಆರ್ಬಿಟಲಲ್ಲಿ ಈ ರೀಜನ್ ಇರುತ್ತಲ್ವಾ, ಇದನ್ನು ನಾವು ನೋಡ್ ಅಂತ ಕರಿಬೋದು. ಯಾಕೆಂದರೆ ಅಟ್ ದಿಸ್ ಪೊಸಿಷನ್ನು ಎಲೆಕ್ಟ್ರಾನ್ ಡೆನ್ಸಿಟಿ 0 ಇರ್ತದೆ. ಓಕೆ, ಪಿ ಆರ್ಬಿಟಲಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿ ಈಸ್ ಪ್ರೆಸೆಂಟ್ ಬಿಲೋ ಆ್ಯಂಡ್ ಎಬೋವ್ ದ ಪ್ಲೇನ್. ಪ್ಲೇನಿನ ಮೇಲಿರುತ್ತೆ ಒಂದು, ಮತ್ತು ಪ್ಲೇನಿನ ಕೆಳಗಿರುತ್ತೆ ಒಂದು. ದಿಸ್ ಈಸ್ ಎಕ್ಸಾಕ್ಟ್ಲಿ ರಿಟನ್ ಹಿಯರ್, ದಿಸ್ ರೆಪ್ರೆಸೆಂಟ್ಸ್ ದಿ ನೋಡ್. ಇದು ನೋಡು ಅಥವಾ ನೋಡಲ್ ಪ್ಲೇನ್ ಅಂತಲೂ ಕರಿಬೋದು, ನೋಡಲ್ ಸರ್ಫೇಸ್ ಅಂತ ಕರಿಬೋದು, ನೋಡಲ್ ಪ್ಲೇನ್ ದಟ್ ಈಸ್. ಓಕೆ, ಎಬೋವ್ ದ ಪ್ಲೇನ್ ಆ್ಯಂಡ್ ಬಿಲೋ ದ ಪ್ಲೇನ್ ಎಲೆಕ್ಟ್ರಾನ್ ಡೆನ್ಸಿಟಿ ಆ್ಯಸ್ ಇಟ್ ಈಸ್ ಇದೆ, ಎಲೆಕ್ಟ್ರಾನ್ ಡೆನ್ಸಿಟಿ ಇದೆ. ಓಕೆ, ಇದನ್ನು ನಾವೇನಂತ ಕರಿತೇವೆ? ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆದಾಗ ಏನು ಬರುತ್ತೆ? ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ ಬರುತ್ತೆ, BMO. ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ ಯಾವುದ್ರ ನಡುವೆ ಆಗಿದೆ? PX ನಡುವೆ ಆಗಿದೆ. ನೇಚರ್ ಆಫ್ ಓವರ್ಲ್ಯಾಪ್ ಯಾವ ಥರ ಆಗಿದೆ? ಆಕ್ಸಿಯಲ್ ಆಗಿದೆಯಾ, ಸೈಡ್ ವೈ ಆಗಿದೆಯಾ? ಸೈಡ್ ವೈಸ್ ಓವರ್ಲ್ಯಾಪಿಂಗ್ ಆಗಿದೆ. ಸೈಡ್ ವೈಸ್ ಆಗಿರೋದ್ರಿಂದ ಯಾವ ಬಾಂಡ್ ಫಾರ್ಮೇಷನ್ ಆಗುತ್ತೆ? ಪೈ ಬಾಂಡ್. ಯಾವುದು ನೇಚರ್? BMO. ಏನಂತ ಕರಿಬೋದು, ಬರಿಬೋದು ನಾವು ಇದನ್ನ ಪೈ 2PX ಅಂತ ಬರಿಬೋದು. ಯಾಕೆಂದರೆ ಫಾರ್ಮೇಷನ್ ಆಗಿರೋದು ಪೈ ಬಾಂಡ್, ಯಾವುದ್ರ ನಡುವೆ ಆಗಿದೆ? 2PX ಅಟಾಮಿಕ್ ಆರ್ಬಿಟಲ್ಸ್ಗಳ ನಡುವೆ ಆಗಿದೆ. ದಟ್ ಈಸ್ ವೈ ಇಟ್ ಈಸ್ ಡೆಸಿಗ್ನೇಟೆಡ್ ಆಸ್ ಪೈ 2PX. ಓಕೆ, ನೆಕ್ಸ್ಟ್ ಸಪೋಸ್ ಈ ಥರ ಇದೆ ಅಂದ್ಕೊಳ್ಳಿ, ಇಲ್ಲೊಂದು ಪಿ ಆರ್ಬಿಟಲ್, ಇಲ್ಲೊಂದು ಪಿ ಆರ್ಬಿಟಲ್, ಸೇಮ್ PX ಅನ್ನೇ ತಗೊಳ್ಳಿ, ನಾಟ್ ಅ ಪ್ರಾಬ್ಲಮ್. PX, ಬಟ್ ಒನ್ ಎಕ್ಸಿಸ್ಟ್ ವಿತ್ ಪಾಸಿಟಿವ್ ಫೇಸ್, ಅನದರ್ ವಿತ್ ನೆಗೆಟಿವ್ ಫೇಸ್. ಏನಾಗುತ್ತೆ ಈಗ? ಈ ಥರ ಆಪೋಸಿಟ್ ಫೇಸಲ್ಲಿ ಇರ್ತಕ್ಕಂಥ ಅಟಾಮಿಕ್ ಆರ್ಬಿಟಲ್ಸ್ ಕಂಬೈನ್ ಆದರೆ ಏನು ಬರುತ್ತೆ ನಮಗೆ? ಇವು ಕೂಡ ಲ್ಯಾಟ್ರಲ್ ಓವರ್ಲ್ಯಾಪಿಂಗ್ ಆಗ್ತವೆ. ಆದರೆ ಇದನ್ನು ಎಂಥ ಇಂಟರ್ಫರೆನ್ಸ್ ಅಂತ ಕರಿತೀವಿ ನಾವು? ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್. ಆಪೋಸಿಟ್ ಫೇಸಲ್ಲಿ ಇಂಟ್ರಾಕ್ಟ್ ಆಗಿರೋದ್ರಿಂದ ದಟ್ ವಿ ವಿಲ್ ಕಾಲ್ ಇಟ್ ಆಸ್ ಅ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್. ಓಕೆ, ದಟ್ ಲೀಡ್ಸ್ ಟು ದ ಫಾರ್ಮೇಷನ್ ಆಫ್ ಇಲ್ಲಿ ನೋಡಿ, ಈ ಥರ ನಮಗೆ ಆ್ಯಂಟಿ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ಸ್ಗಳನ್ನು ಫಾರ್ಮೇಷನ್ ಮಾಡ್ತದೆ. ಸಿಂಪಲ್, ನೀವು ಇಲ್ಲಿ ಗೊತ್ತಾಗ್ತದೆ ನಿಮಗೆ, ಎಲೆಕ್ಟ್ರಾನ್ ಡೆನ್ಸಿಟಿ, ಇಲ್ಲೊಂದು ನ್ಯೂಕ್ಲಿಯ ಇದೆ, ಇಲ್ಲೊಂದು ನ್ಯೂಕ್ಲಿಯ ಇದೆ.
ಹೌದಲ್ವೇನಪ್ಪ? ನಾವು ಹೇಳಿದ್ದೇವೆ ಎ ಬಿ ಎಂ ಒ ಜನರೇಟ್ ಆದಾಗ, ಎ ಬಿ ಎಂ ಒ ಯಾವಾಗ ಜನರೇಟ್ ಆಗ್ತದೆ ಅಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿ ಇನ್ ಬಿಟ್ವೀನ್ ದ ಇಂಟರ್ ನ್ಯೂಕ್ಲಿಯರ್ ಆಕ್ಸಿಸ್ ಇರೋದಿಲ್ಲ, ಇಟ್ ಈಸ್ ಪ್ರೆಸೆಂಟ್ ಅವೇ ಫ್ರಮ್ ದ ನ್ಯೂಕ್ಲಿಯರ್ ರೀಜನ್, ನ್ಯೂಕ್ಲಿಯಸ್ಗಿಂತ ಅವೇ ಪೊಸಿಷನಲ್ಲಿ ಇರ್ತದೆ ಅದು ಅಂತ ಹೇಳಿದ್ವಿ. ಇದು ನ್ಯೂಕ್ಲಿಯಸ್ ಅಪ್ಪ, ಇನ್ ಬಿಟ್ವೀನ್ ದ ನ್ಯೂಕ್ಲಿಯರ್ ಇಂಟರ್ ನ್ಯೂಕ್ಲಿಯರ್ ರೀಜನ್ ಎಲೆಕ್ಟ್ರಾನ್ ಡೆನ್ಸಿಟಿ ಇರಲ್ಲ, ಅವೇ ಫ್ರಮ್ ದಿ ಇಂಟರ್ ನ್ಯೂಕ್ಲಿಯರ್ ರೀಜನಲ್ಲಿ ಇರ್ತದೆ. ಅರ್ಥ ಆಯ್ತಾ? ಇಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿ ಇಲ್ಲ ಅಂದ್ರೆ ಇದನ್ನ ನಾವೇನಂತ ಕರಿಬಹುದು? ನೋಡ್ ಅಂತ ಕರಿಬೋದಾ? ದಿಸ್ ಇಸ್ ಕಾಲ್ಡ್ ಒನ್ ನೋಡ್, ವೇರ್ ದ ಪ್ರಾಬಬಿಲಿಟಿ ಆಫ್ ಫೈಂಡಿಂಗ್ ದ ಎಲೆಕ್ಟ್ರಾನ್ ಈಸ್ ಝೀರೋ. ಓಕೆ, ಈ ಪೊಸಿಷನ್ ಅಲ್ಲಿ ಕೂಡ ಎಲೆಕ್ಟ್ರಾನ್ ಡೆನ್ಸಿಟಿ ಇರಲ್ಲ, ಮಿಡ್ಲ್ ರೀಜನ್ ಅಲ್ಲಿ. ಇದನ್ನು ಕೂಡ ನಾವು ನೋಡ್ ಅಂತ ಕರಿಬೋದು. ಓಕೆ, ಇನ್ ದಿಸ್ ಎ ಬಿ ಎಂ ಒ ವಿ ಫೈಂಡ್ ಟೂ ನೋಡಲ್ ಸರ್ಫೇಸಸ್, ನೋಡಲ್ ಪ್ಲೇನ್ಸ್ ಎರಡಿದೆ. ಓಕೆ, ಇದನ್ನ ಯಾವ ತರ ಡೆಸಿಗ್ನೇಟ್ ಮಾಡ್ಬೇಕು ನಾವು? ಇದು ಕೂಡ ಪೈ ಬಾಂಡೆ ಅಲ್ವಾ, ಪೈ ಬಾಂಡೆ ಫಾರ್ಮೇಶನ್ ಆಗಿರೋದು. ಆದರೆ ಈ ಪೈ ಬಾಂಡ್ ಅನ್ನು ನಾವು ಎ ಬಿ ಎಂ ಒ ಅಂತ ಕರಿತೀವಿ, ಯಾಕೆಂದ್ರೆ ಇವು ಔಟ್ ಆಫ್ ಫೇಸ್ ಓವರ್ ಲ್ಯಾಪ್ ಅಲ್ಲಿ ಆಗಿರೋದ್ರಿಂದ ಇದನ್ನ ನಾವು ಎಂತ ಡೆಸಿಗ್ನೇಟ್ ಮಾಡ್ತೇವೆ? ಪೈ ಸ್ಟಾರ್ ಟು ಪಿ ಎಕ್ಸ್ ಅಂತ ಡೆಸಿಗ್ನೇಟ್ ಮಾಡ್ತೇವೆ, ಪೈ ಸ್ಟಾರ್ ಟು ಪಿ ಎಕ್ಸ್. ಓಕೆ, ಪೈ ಸ್ಟಾರ್ ಟು ಪಿ ಎಕ್ಸ್ ಸೇಮ್. ನೋಡಿ, ಇಲ್ಲಿ ನೀವು ನೆನ್ಪಿಡಬೇಕಾಗಿರೋದೇನು, ವೆದರ್ ಇಟ್ ಈಸ್ ಕನ್ಸ್ಟ್ರಕ್ಟಿವ್ ಆರ್ ಡಿಸ್ಟ್ರಕ್ಟಿವ್ ಅಂತ. ಕನ್ಸ್ಟ್ರಕ್ಟಿವ್ ಆದರೆ ಬಿ ಎಂ ಒ ಅದನ್ನು ಸ್ಟಾರ್ ಇಲ್ಲದೇ ರೆಪ್ರೆಸೆಂಟ್ ಮಾಡಬೇಕು. ನೇಚರ್ ಯಾವುದಿದೆ, ಸಿಗ್ಮಾ ಇದೆಯಾ ಪೈ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಯಾವ ಆಟಾಮಿಕ್ ಆರ್ಬಿಟಲ್ಗಳ ನಡುವೆ ಇದು ಫಾರ್ಮೇಷನ್ ಆಗಿದೆ ಅಂತ ನೋಡ್ಕೋಬೇಕು. ಆಮೇಲೆ ಬಿ ಎಂ ಒನ ಎ ಬಿ ಎಂ ಒನ ಅಂತ ರೆಪ್ರೆಸೆಂಟ್ ಮಾಡಬೇಕು. ಓಕೆ, ದಿಸ್ ಇಸ್ ರಿಗಾರ್ಡಿಂಗ್ ದಿ ಫಾರ್ಮೇಷನ್ ಆಫ್ ಪಿ ಎಕ್ಸ್ ಪಿ ಎಕ್ಸ್ ಪೈ ಬಾಂಡ್. ಓಕೆ, ದ ಸೇಮ್ ಪ್ರೊಸೀಜರ್ ಈಸ್ ರಿಪೀಟೆಡ್ ಫಾರ್ PY PY ಅಟಾಮಿಕ್ ಆರ್ಬಿಟಲ್ಸ್ ಆಲ್ಸೋ. ಇದಕ್ಕೂ ಕೂಡ ನಾವು ಸೇಮ್ ಪ್ರೊಸೀಜರನ್ನೇ ಫಾಲೋ ಅಪ್ ಮಾಡ್ತೇವೆ, ಇದಕ್ಕೆ ಯಾವುದೇ ರೀತಿ ಪ್ರೊಸೀಜರ್ ಚೇಂಜ್ ಆಗೋದಿಲ್ಲ. ಓಕೆ, ಇಲ್ಲಿ ಏನಾಗುತ್ತೆ, ಸೇಮ್ ಪಿ ಎಕ್ಸ್ ಪಿ ಎಕ್ಸ್ ಪ್ಲೇಸಲ್ಲಿ ಪಿ ವೈ ಪಿ ವೈ ತಗೋತೀರಾ. ಓಕೆ, ಪಿ ವೈ ಪಿ ವೈ ತಗೊಂಡ ಮೇಲೆ ಏನು ಬರ್ತದೆ ನಿಮಗೆ, ಪೈ ಟು ಪಿ ವೈ ಬರುತ್ತೆ ಇಲ್ಲಿ, ಅದು ಬಿ ಎಂ ಒ ಆಗಿರುತ್ತೆ. ಪೈ ಟು ಪಿ ವೈ ಸೇಮ್ ಫೇಸಲ್ಲಿ ತಗೊಂಡ್ರೆ ಬಿ ಎಂ ಒ, ಆಪೋಸಿಟ್ ಫೇಸಲ್ಲಿ ತಗೊಂಡ್ರೆ ಎ ಬಿ ಎಂ ಒ ಜನರೇಟ್ ಆಗುತ್ತೆ. ಇಲ್ಲಾದ್ರೂ ಅಷ್ಟೇ, ಟು ಪಿ ಎಕ್ಸ್ ಪ್ಲೇಸಲ್ಲಿ ಟು ಪಿ ವೈ ತಗೋತೀರಾ, ಟು ಪಿ ವೈ ಟು ಪಿ ವೈ ಅಟಾಮಿಕ್ ಆರ್ಬಿಟಲ್ಸ್ ವಿಚ್ ಅಂಡರ್ಗೋಸ್ ಸೈಡ್ ವೈಸ್ ಓವರ್ ಲ್ಯಾಪಿಂಗ್ ಆ್ಯಂಡ್ ದೆ ಎಕ್ಸಿಬಿಟ್ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಲೀಡ್ಸ್ ಟು ದ ಫಾರ್ಮೇಷನ್ ಆಫ್ ಆ್ಯಂಟಿ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್. ಆ್ಯಂಟಿ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ ಎ ಬಿ ಎಂ ಒದಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿ ಇಂಟರ್ ನ್ಯೂಕ್ಲಿಯರ್ ರೀಜನಲ್ಲಿ ಇರಲ್ಲ, ಅವೇ ಫ್ರಮ್ ದಿ ಇಂಟರ್ ನ್ಯೂಕ್ಲಿಯರ್ ರೀಜನಲ್ಲಿ ಇರ್ತದೆ, ಅದಕ್ಕೆ ಈ ಥರ ರೆಪ್ರೆಸೆಂಟ್ ಮಾಡಿದ್ದಾರೆ. ಓಕೆ, ಇದು ಆ್ಯಂಟಿ ಬಾಂಡಿಂಗ್ ಆಗಿರೋದ್ರಿಂದ ವಿ ಕ್ಯಾನ್ ರೆಪ್ರೆಸೆಂಟ್ ಇಟ್ ವಿತ್ ದ ಸ್ಟಾರ್, ಪೈ ಸ್ಟಾರ್ ಟು ಪಿ ಎಕ್ಸ್. ಇಲ್ಲಿ ವೈ ತಗೊಂಡ್ರೆ ಪೈ ಸ್ಟಾರ್ ಟು ಪಿ ವೈ. ಓಕೆ, ಸೊ ಇನ್ ದಿಸ್ ವೇ ವಿ ಕ್ಯಾನ್ ರೆಪ್ರೆಸೆಂಟ್ ದಿ ಡೆಸಿಗ್ನೇಷನ್ಸ್ ಆಫ್ ಡಿಫ್ರೆಂಟ್ ಮಾಲಿಕ್ಯುಲರ್ ಆರ್ಬಿಟಲ್ಸ್. ಯೂಶಲಿ ಮಾಲಿಕ್ಯುಲರ್ ಆರ್ಬಿಟಲ್ಸಲ್ಲಿ ಎಷ್ಟು ಥರಪ್ಪ ನಾವು ಯಾವ್ಯಾವುದನ್ನು ನೋಡಿದ್ದೀವಿ, ಒಂದು ಸಿಗ್ಮಾ ಮಾಲಿಕ್ಯುಲರ್ ಆರ್ಬಿಟಲ್, ಒನ್ ಮೋರ್ ಥಿಂಗ್ ಇಟ್ ಈಸ್ ಪೈ ಮಾಲಿಕ್ಯುಲರ್ ಆರ್ಬಿಟಲ್. ಓಕೆ, ಅದರಲ್ಲಿ ಯಾವ್ಯಾವ ಥರದ್ದು ನೋಡಿದ್ವಿ, ಸಿಗ್ಮಾ ಬಾಂಡ್ಸನ್ನು ಅಥವಾ ಸಿಗ್ಮಾ ಮಾಲಿಕ್ಯುಲರ್ ಆರ್ಬಿಟಲ್ಸನ್ನು, ಸಿಗ್ಮಾ ಮಾಲಿಕ್ಯುಲರ್ ಆರ್ಬಿಟಲ್ಸಲ್ಲಿ ಸಿಗ್ಮಾ ಒನ್ ಎಸ್ ಅನ್ನು ನೋಡಿದ್ವಿ. ಓಕೆ, ವಾಟ್ ಆರ್ ದ ಡೆಸಿಗ್ನೇಷನ್ಸ್ ಆಫ್ ಕಂಪ್ಲೀಟ್ ಮಾಲಿಕ್ಯುಲರ್ ಆರ್ಬಿಟಲ್ಸ್ ಅಂದರೆ, ದ ವೆರಿ ಫಸ್ಟ್ ಇಟ್ ಈಸ್ ಸಿಗ್ಮಾ ಒನ್ ಎಸ್. ಓಕೆ, ಫಾಲೋಡ್ ಬೈ ಸಿಗ್ಮಾ ಸ್ಟಾರ್ ಒನ್ ಎಸ್, ಫಾಲೋಡ್ ಬೈ ಸಿಗ್ಮಾ ಟು ಎಸ್, ಸಿಗ್ಮಾ ಸ್ಟಾರ್ ಟು ಎಸ್, ಪೈ ಸಾರಿ ಸಿಗ್ಮಾ ಟು ಪಿ ಝಡ್, ಸಿಗ್ಮಾ ಸ್ಟಾರ್ ಟು ಪಿ ಝಡ್, ಪೈ ಟು ಪಿ ಎಕ್ಸ್, ಪೈ ಸ್ಟಾರ್ ಟು ಪಿ ಎಕ್ಸ್, ಎಟ್ ಲಾಸ್ಟ್ ಪೈ ಪೈ ಟು ಪಿ ವೈ ಆ್ಯಂಡ್ ಪೈ ಸ್ಟಾರ್ ಟು ಪಿ ವೈ. ಓಕೆ, ಇವುಗಳನ್ನು ನಾವು ಡೆಸಿಗ್ನೇಷನ್ಸ್ ಆಫ್ ಮಾಲಿಕ್ಯುಲರ್ ಆರ್ಬಿಟಲ್ಸ್ ಅಂತ ಕರಿತೀವಿ. ಯಾವ ಥರ ನಾವು ಅಟಾಮಿಕ್ ಆರ್ಬಿಟಲ್ಸನ್ನು ಈ ಥರ ಒನ್ ಎಸ್ ಟು ಎಸ್ ಟು ಪಿ ತ್ರೀ ಎಸ್ ತ್ರೀ ಪಿ ತ್ರೀ ಡಿ ಫೋರ್ ಎಸ್ ಈ ಥರ ನಾವು ಹೆಂಗೆ ರೆಪ್ರೆಸೆಂಟ್ ಮಾಡ್ತಾ ಹೋಗ್ತಿದ್ವಲ್ವ, ಅದೇ ಥರ ಮಾಲಿಕ್ಯುಲರ್ ಆರ್ಬಿಟಲ್ಸ್ಗಳನ್ನು ಯಾವ ಥರ ರೆಪ್ರೆಸೆಂಟ್ ಮಾಡಬೇಕು ಅಂದರೆ ಇದೇ ಥರ ರೆಪ್ರೆಸೆಂಟ್ ಮಾಡ್ತೀವಿ. ಓಕೆ, ದಿಸ್ ಈಸ್ ದಿ
ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಮಾಲಿಕ್ಯುಲರ್ ಆರ್ಬಿಟಲ್ಸ್. ಮಾಲಿಕ್ಯುಲರ್ ಆರ್ಬಿಟಲ್ಸ್ಗಳನ್ನು ನಾವು ಇದೇ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನಲ್ಲೇ ನಾವು ರೆಪ್ರೆಸೆಂಟ್ ಮಾಡ್ತೀವಿ. ದಿಸ್ ಇಸ್ ದಿ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಮಾಲಿಕ್ಯುಲರ್ ಆರ್ಬಿಟಲ್ಸ್. ವೈಲ್ ದಿಸ್ ಟೈಪ್ 1s, 2s, 3p ಈ ಥರ ಇದೆಯಲ್ಲ, ದಿಸ್ ಇಸ್ ದಿ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಅಟಾಮಿಕ್ ಆರ್ಬಿಟಲ್ಸ್. ಇದು ಅಟಾಮಿಕ್ ಆರ್ಬಿಟಲ್ಸ್ಗೆ ಆಗಿತ್ತು. ಆದರೆ ಮಾಲಿಕ್ಯುಲರ್ ಆರ್ಬಿಟಲ್ಸ್ಗಳಿಗೆ ಈ ಥರ ನಾವು ಇವುಗಳನ್ನು ರೆಪ್ರೆಸೆಂಟ್ ಮಾಡ್ತೇವೆ. ಓಕೆ, ಇದರಲ್ಲಿ ನೀವು ನೆನ್ಪಿಟ್ಕೋಬೇಕು, ಯಾವ ವಿತ್ ಸ್ಟಾರ್ ಇದೆಯಲ್ಲ ಅವೆಲ್ಲವೂ ಸ್ಟಾರ್ ಡೆಸಿಗ್ನೇಷನ್ಸ್ ಏನಿದೆ ಅಲ್ಲ ಅವೆಲ್ಲ ಆ್ಯಂಟಿ ಬಾಂಡಿಂಗ್. ಓಕೆ, ವಿತ್ ಸ್ಟಾರ್ ಅವೆಲ್ಲ ಆ್ಯಂಟಿ ಬಾಂಡಿಂಗ್ ಆಗಿರುತ್ತೆ. ಆ್ಯಂಟಿ ಬಾಂಡಿಂಗ್ ಆರ್ ABMO ಅಂತ ತಗೋಬೇಕು ನೀವು. ABMO ಇಟ್ ಇಸ್ ವಿತೌಟ್ ಸ್ಟಾರ್ ಡೆಸಿಗ್ನೇಷನ್ಸ್. ವಿತೌಟ್ ಸ್ಟಾರ್ ಆದರೆ ಏನದು? BMO. ABMO ಎನರ್ಜಿ ಏನಿರುತ್ತೆ? ಹೈ ಎನರ್ಜಿ, ಲೆಸ್ ಸ್ಟೇಬಲ್. ಹೈ ಎನರ್ಜಿ ಅಂಡ್ ಲೆಸ್ ಸ್ಟೇಬಲ್, ಹೌದಲ್ವಾ? BMO ಎನರ್ಜಿ ಏನಿರುತ್ತೆ? ಲೆಸ್ ಎನರ್ಜಿ ಫಾಲೋಡ್ ಬೈ ಮೋರ್ ಸ್ಟೆಬಿಲಿಟಿ, ಹೌದಲ್ವಾ? ಇದನ್ನು ನೀವು ನೆನ್ಪಿಟ್ಕೋಬೇಕು. ವಿತ್ ಸ್ಟಾರ್ ಇದ್ದರೆ ಅದನ್ನು ABMO ಅಂತ ಕರಿತೇವೆ, ವಿತೌಟ್ ಸ್ಟಾರ್ ಇದ್ದರೆ ಅದನ್ನು BMO ಅಂತ ಕರಿತೇವೆ. ಓಕೆ, ಇಸ್ ಇಟ್ ಕ್ಲಿಯರ್? ಓಕೆ, ಸೊ ನೆಕ್ಸ್ಟ್ ಇನ್ ದ ನೆಕ್ಸ್ಟ್ ಕ್ಲಾಸ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ರಿಗಾರ್ಡಿಂಗ್ ದಿ ಪಾಸ್ಟುಲೇಟ್ಸ್ ಆರ್ ಸೈಲೆಂಟ್ ಫೀಚರ್ಸ್ ಆಫ್ ಮಾಲಿಕ್ಯುಲರ್ ಆರ್ಬಿಟಲ್ ಥಿಯರಿ. ಓಕೆ.